ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ಜೈ ಶ್ರೀನಿವಾಸನ್ ಗುರುಜಿ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ವದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕೆಯ ಚಕ್ಷುರ್ ನಿರ್ಮಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ, ಗುರು ವಿಷ್ಣು, ಗರರ್ ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಬಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಹ್ರೀಂ ಶ್ರೀ ಗುರುಭ್ಯೋ ನಮಃ. ಜಯ ಸಿದ್ಧಿವಿನಾಯಕ, ಜೈ ಶರಭೇಶ್ವರ, ಜೈ ಮಹಾಕಾಳಿ, ಜೈ ಮಹಾವತಾರ ಬಾಬಾ, ಜೈ ಕಾದ್ರಿ ಲಕ್ಷ್ಮೀ ನೃಸಿಂಹ, ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಆರಾಮಾಗಿದ್ದರೆ ಸ್ನೇಹಿತರೆ, ಹುಷಾರಾಗಿದ್ದೀರಾ? ನಾವಿವತ್ತು ಮಾತಾಡಿಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ, ಇವತ್ತು ಬಹಳ ಆಯಿತು, ನಮ್ಮ ಒಂದು ಒಳ್ಳೆ ಡೈರೆಕ್ಟರ್ನ ಕಳ್ಕೊಂಬಿಟ್ವಿ. ಚಲನಚಿತ್ರ ರಂಗ ಸ್ವಲ್ಪ ಕುಗ್ಗೋಗುವಂಥ ಪರಿಸ್ಥಿತಿ. ನವಂಬರ್ 3 ಸುದ್ದಿ, ಗುರುಪ್ರಸಾದ್ ಡೈರೆಕ್ಟರ್ ಸ್ಪೆಷಲ್, ಅವ್ರನ್ನ ಕಳ್ಕೊಂಬಿಟ್ಟೆ. ಅವ್ರ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಅಂತ ನಾನು, ಅಯ್ಯೋ ಸಾಕಪ್ಪ. ಆಮೇಲೆ ಮೊದಲಾದರೂ ನಾನು ನ್ಯೂಮರಾಲಜಿಸ್ಟ್ ಅಂದರೆ ಒಂದು ನ್ಯೂಮರಾಲಜಿಸ್ಟು, ಅಸ್ಟ್ರಾಲಜಿ ಅಂದರೆ ಅಸ್ಟ್ರಾಲಜಿಸ್ಟು, ಆ ಥರ ಒಂದು ಕಾಣಿಸ್ತಿದ್ದೆ ನೋಡೋಕ್ಕೆ. ಒಂದು ವೇಸ್ಟ್ ಕೋಟ್ ಹಾಕ್ಕೊಂಡು, ಒಂದು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು, ಒಂದು ಫ್ರೆಂಚ್ ಬೀಡ್ ಬಿಟ್ಟು, ಒಂದು ಸಣ್ಣದಾಗ ಒಂದು ತಿಲಕ ಇಟ್ಟು, ಒಂದು ಒಳ್ಳೆ ಬ್ರ್ಯಾಂಡೆಡ್ ಶೂಸು, ಬ್ರ್ಯಾಂಡೆಡ್ ವಾಚ್ಗಳು ಹಾಕ್ಕೊಂಡು, ಒಂಥರ ಎಲ್ಲದಕ್ಕೂ ಅನಾಲಿಸಿಸ್ ಮಾಡ್ತಕ್ಕಂಥವ್ನು. ಯಾಕೆ ರಾಜಕೀಯಕ್ಕೆ ಹೋಗೋದಾಗಲಿ, ಎಲ್ಲ ಹೋಗೋದು, ಎಲ್ಲ ಫೀಲ್ಡ್ಗೆ ಹೋಗೋದಾಗಲಿ, ಎಲ್ಲರ ಜೊತೆ ಬೆರೆಯೋದಾಗಲಿ, ಅದೆಲ್ಲ ಇತ್ತು. ಅದೇನೋ ಬರ್ತಾ ಬರ್ತಾ ಒಂದು ಸ್ವಲ್ಪ ವೈರಾಗ್ಯ ಅಂತಲ್ಲ, ಸ್ವಲ್ಪ ಆಧ್ಯಾತ್ಮದ ಕಡೆ ಸ್ವಲ್ಪ ಜಾಸ್ತಿ ಒಲವು ಬಂದಾಗ ಈ ಥರ ಆದೆ. ಇದೆಲ್ಲ ಮಾಡಿದ್ಮೇಲೆ ನನಗೇನೋ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಗುರುಗಳಿಗೆ ಯಾಕೆ ಇವೆಲ್ಲ ಬೇಕಾ ಅಂತ ಅನಿಸ್ಬಿಡ್ತದೆ ಏನೋ ಅಂದ್ಕೊಂಡಿದ್ದೆ. ಆದರೂ ಬಿಡ್ತಾ ಇಲ್ಲ ಜನ. ಅದೇ ನೀವು ಏನೇ ಆಧ್ಯಾತ್ಮಿಕದ ಕಡೆ ಕೊಡಿ, ಧ್ಯಾನ ಮಾಡಿ, ಯೋಗ ಮಾಡಿ, ನಿಮ್ಮದು ಡ್ರೆಸ್ ಕೋಡು ಅದು ಇದೆಲ್ಲ ಕಾಲಕಾಲಕ್ಕೆ ಬದಲಾಗ್ತಿರಲಿ, ಅದು ಬೇರೆ. ಜೈ ಶ್ರೀನಿವಾಸನ್ ಗುರುಜಿ ಅಂದರೆ ನಾವು ನೋಡಿರೋದು ಒಂದು ನ್ಯೂಮರಾಲಜಿಸ್ಟ್, ಒಂದು ಅಸ್ಟ್ರಾಲಜಿಸ್ಟ್, ಒಂದು ವಾಸ್ತು. ಅದರಲ್ಲಿ ನೀವು ಅಸ್ಟ್ರಾಲಜಿನ ನ್ಯೂಮರಾಲಜಿನ ಆರ್ಟಿಕ್ಯುಲೇಟ್ ಮಾಡಿ ಮಾತಾಡ್ತಿರಲ್ಲ, ಅದು ನಮಗೆ ಇಷ್ಟ. ಅದನ್ನೇ ನೀವು ಪ್ರಿಡಿಕ್ಟ್ ಮಾಡಬೇಕು, ಅದನ್ನು ಹೇಳಬೇಕು. ಹೇಳ್ಕೊಂಡು ಬಂದಿದ್ದೀರಾ, ಸಕ್ಸಸ್ಫುಲ್ ಆಗಿದ್ದೀರಾ, ಅದನ್ನು ಬಿಟ್ಬಿಟ್ಟು ಯಾಕೆ ಬೇರೆ ಕಡೆಗೆ ಹೋಗ್ತೀರಾ ಅದ್ರ ಜೊತೆಗೆ ಹೋಗಿಬೇಕಾದ್ರೆ ಅಂತ ನಮ್ಮ ಫ್ಯಾನ್ಸ್ ಆ್ಯಂಡ್ ಫಾಲೋವರ್ಸ್ ವಾದ. ಆದ್ದರಿಂದ ನನಗೆ ಅದನ್ನು ಮಾಡಬೇಕು ಅಂತ ಅನ್ನಿಸ್ತು. ಅದರಿಂದ ಗುರುಪ್ರಸಾದ್ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ, ಅವ್ರ ಬಗ್ಗೆ ಮಾತಾಡಿ, ಏನಕ್ಕೆ ಅನಾಲಿಸಿಸ್ ಅಂತ. ಈ ಕೂಡಲೇ ತಾವೆಲ್ಲ ಜೈ ಶ್ರೀನಿವಾಸನ್ ಟಿವಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಎಲ್ಲ ವಿಡಿಯೋಗಳು ತಮ್ಮದೇ ಆದ ಕಮೆಂಟ್ ಮಾಡಿ, ಈ ಥರದ್ದು ಕೇಳಿ. ಯಾಕೆಂದರೆ ನನಗೆ ದಿಢೀರಂಥ ಪಂಚ ಉಟ್ಕೊಂಡಿದ್ದೆ, ಇವಾಗ ದಿಢೀರಂತ ಒಂದು ಜುಬ್ಬಾಕೊಂಬಂದು ಕೂತಿದ್ದೀನಿ ಅಂದರೆ ಕೇಳ್ತಾರೆ ಹಿಂಗೆ. ಅವರೆಲ್ಲ ನೀವು ಕೇಳಿದ್ರ ಮೇಲೆ ನಾವು ಮಾಡಬೇಕು. ಏನಿದ್ದರೂ ಕೂಡ ನಾನು ನಮ್ಮಲ್ಲಿ ಹೇಳಿಬಿಟ್ಟಿದ್ದಾರೆ, ಕೇಳೋ ಕಿವಿ ಇದ್ರೇ ಮಾತಾಡೋನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತ ತಿಳ್ಕೊಂಡು ಅವನಿಗೊಂದು ಬೆಲೆ. ಕೇಳೋ ಕಿವಿಗಳೇ ಇಲ್ಲ, ನೋಡೋ ಕಣ್ಣುಗಳೇ ಇಲ್ಲ ಅಂದರೆ ನಾವೇನು ಮಾತಾಡಿದ್ರು ಸರಿ, ನಾವೇನೇ ನಟನೆ ಮಾಡಿದ್ರು ಸರಿ, ನಾವೇನೇ ನಾಟ್ಯ ಮಾಡಿದ್ರು ಸರಿ, ಯಾರು ನೋಡೋರು ಇಲ್ಲ, ಕೇಳೋರು ಇಲ್ಲ, ಏನೇ ಗಾಯನ ಮಾಡಿದ್ರು ಇಲ್ಲ. ಅದರಿಂದ ಅದಕ್ಕೋಸ್ಕರನೇ ಹೇಳ್ಬಿಟ್ರು ಅಂತ ಕಾಣುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು. ವ್ಯಕ್ತಿ ಅಲ್ಲ ಅವರೊಂದು ಶಕ್ತಿ, ಅಭಿಮಾನಿಗಳನ್ನ ದೇವರು ಅಂತ. ಎಂತೆಂಥ ವಿಷಯಗಳೆಲ್ಲ ನಡೆದಿದೆ ನೋಡಿ. ಇವತ್ತು ಚಲನಚಿತ್ರರಂಗ ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ, ABC ಇದೇ ಸ್ವಲ್ಪ ಜಾಸ್ತಿ ಹೊಳೋದು. ಎ ಅಂದರೆ ಅಸ್ಟ್ರಾಲಜಿ, ಬಿ ಅಂದರೆ ಬಾಲಿವುಡ್ಡಲ್ಲಿ ನಡೆಯೋ ವಿಷಯಗಳನ್ನ ಎಲ್ಲ ವುಡ್ಡೂ ನೋಡ್ತಾರೆ, ಎಲ್ಲ ವುಡ್ ಬಗ್ಗೆನೂ ಕಮೆಂಟ್ ಇದೆ, ಇಲ್ಲ ಅಂತಿಲ್ಲ. ಆದರೆ ಬಾಲಿವುಡ್ ಬಗ್ಗೆ ಸ್ವಲ್ಪ ಜಾಸ್ತಿ ನೋಡ್ತಾರೆ. ಇನ್ನು ಸಿ ಅಂದರೆ ನಾವು ಇನ್ನೇನು ತಾನೇ ಹೇಳೋಣ, ಎಲ್ಲ ಕ್ಯಾಶೇ ಅಷ್ಟೇ. ಅದರಿಂದ ABC ಇದ್ರ ಬಗ್ಗೆನೇ ಜಾಸ್ತಿ ವಿಷಯಗಳು. ಕ್ರಿಕೆಟ್, ಅಸ್ಟ್ರಾಲಜಿ ಕ್ರೇಜ್ ಯಾವತ್ತೂ ಹೋಗೋದೇ ಇಲ್ಲ ಬಿಡಿ, ಬಾಲಿವುಡ್ ಕ್ರೇಜ್ ಯಾವತ್ತೂ ಹೋಗಲ್ಲ, ಕ್ರಿಕೆಟ್ ಕ್ರೇಜ್ ಹೋಗಲ್ಲ. ABC. ಇನ್ನು ಡಿ ಅಂದರೆ ಡ್ಯಾನ್ಸು ಅದು ಇದು, ABCD. ಇ ಅಂದರೆ ಎಂಟರ್ಟೈನ್ಮೆಂಟು, ಅದನ್ನು ಯಾರೂ ಬಿಡಲ್ಲ ಬಿಡಿ. ಇನ್ನೊಂದು ಸ್ವಲ್ಪ ಕ್ರೇಜ್ ಇದ್ದರೆ ಪೊಲಿಟಿಕ್ಸ್ ಇರ್ಬೋದು. ಅದರಿಂದ ಇವತ್ತು ನಾವು ಮಾತಾಡಿಕೊಟ್ಟಿರ್ತಕ್ಕಂಥ ಇಬ್ಬರು, ಗುರುಪ್ರಸಾದ್ ಅಂತ ಹೇಳ್ತಕ್ಕಂಥ ಒಬ್ಬರು ಡೈರೆಕ್ಟ್ರು, ಏನಕ್ಕೆ ಅವ್ರದ್ದು ಈ ಥರ ಅಂತ. ಆಮೇಲೆ ಗುರುಪ್ರಸಾದ್ ಅವ್ರನ್ನ ನಿಮ್ಗೆ ಗೊತ್ತಿರ್ಬೋದು, ನಾನು ಬಿಗ್ ಬಾಸ್ಗೆ ಫಸ್ಟ್ ಪ್ರಿಡಿಕ್ಷನ್ಸ್ ಅಂತ ಈ ಅಸ್ಟ್ರಾಲಜಿನಲ್ಲಿ ನೋಡಿ, ಏನಕ್ಕೋಸ್ಕರ ನಾನು ಅದನ್ನು ಇವ್ರು ಹೇಳಿದ ತಕ್ಷಣ, ನನ್ನ ಫ್ಯಾನ್ಸ್ ಆ್ಯಂಡ್ ಫಾಲೋವರ್ಸ್ ಹೇಳಿದ ತಕ್ಷಣ ನಾನು ಅದನ್ನೇ ಮಾಡಬೇಕು ಅಂತ ಬಂದೆ ಅಂದರೆ, ಬಿಗ್ ಬಾಸ್ ಸೀಸನಲ್ಲಿ ಅಕ್ಕುಲ್ಲು ಆಮೇಲೆ ಗುರುಪ್ರಸಾದ್ ಇವರೆಲ್ಲ ಇರೋವಾಗ ಯಾರು ಗೆಲ್ತಾರೆ ಅಂತ, ಸೃಜನ್ ಇವರೆಲ್ಲ ಇರೋವಾಗ ನಾನೇ ಹೋಗಿದ್ದು ಒಳಗಡೆ ಬಿಗ್ ಬಾಸಲ್ಲಿ. ಬೇಕಾದ್ರೆ ಇವತ್ತು ಬಿಗ್ ಬಾಸಲ್ಲಿ ಇರಿದೆ ನೋಡಿ, ಯಾರು ಗೆಲ್ತಾರೆ ಅಂತ. ಆವಾಗ ಎಲ್ಲಿ ಇದನ್ನು ಬಿಗ್ ಬಾಸ್ ಶೂಟ್ ಆಗ್ತಿದ್ದು, ಬಂದು ಲೋನಾವಾಲಾ, ಬಾಂಬೆ ಲೋನಾವಾಲಾದಲ್ಲಿ ಶೂಟ್ ಆಗ್ತಿದ್ದು. ಸೊ ಬೆಳಗ್ಗೆ ಹೋದೆ, ಸಂಜೆ ಬಂದೆ, ಒಂದಿನಕ್ಕೆ, ಒಂದಿನದ ಮಟ್ಟಿಗೆ.
ಎಲ್ಲರೂ ನನ್ನೇನೇನೋ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ಕೊಂಬಿಟ್ಟಿದ್ರು. ಗುರುಪ್ರಸಾದು ಅದರ ಆ ಸೀಸನಲ್ಲಿದ್ದರು. ಸೊ ಹೋದಾಗ ಫಸ್ಟ್ ಕ್ಲಾಸಾಗಿ ಮಧ್ಯಾಹ್ನ ಏನೋ ಹೋದೆ, ಎಲ್ಲ ಏನೋ ಸೊಪ್ಪು ಸಾರು ಎಲ್ಲ ಮಾಡಿದ್ರು ಅಂತ ಕಾಣುತ್ತೆ. ಸೊಪ್ಪು ಸಾರು ಎಲ್ಲ ಕೊಟ್ಟರು, ಸೊಪ್ಪು ಸಾರು ಅನ್ನ ಕೊಟ್ಟರು. ಅದು ತುಂಬ ಕಮ್ಮಿ ಅಲ್ವಾ ಊಟ ತಿಂಡಿ ಎಲ್ಲ ಅಲ್ಲಿ. ಗುರುಗಳೇ ತಿನ್ನಿ, ನಾವು ಮಾಡಿರೋದಲ್ವ ತಿನ್ನಿ, ನಿಮಗೆಲ್ಲ ಈಚೆ ಕಡೆ ಎಷ್ಟು ಬೇಕಾದ್ರೆ ಸಿಗ್ತದೆ, ನಾವು ಮಾಡೋದು ತಿನ್ನಿ. ಏನು ವೈಲ್ಡ್ ಕಾರ್ಡ್ ಎಂಟ್ರಿ ನಾ ಬಂದಿರೋದು, ಏನು ಕತೆ, ಲಗ್ಗೇಜೇ ಇಲ್ವಲ್ಲ, ಒಬ್ಬರೇ ಬಂದಿದ್ರಲ್ಲ ಅಂತೆಲ್ಲ ಕೇಳ್ತಾಯಿದ್ರು. ಗುರುಪ್ರಸಾದು ಅವ್ರ ಜೊತೆ ಮಾತಾಡೋದಲ್ಲ ಇದೆ. ಗುರುಪ್ರಸಾದ್ ಅಂದರೆ ನಾನು ಒಂದು ದಿನ ಇರೋದ್ರಿಂದ ಭಾಳಷ್ಟು ಮಾತಾಡಿರ್ತೀನಿ, ಬಟ್ ತೋರಿಸುವಾಗ ನಾನು ಪ್ರಿಡಿಕ್ಟ್ ಮಾಡೋಕ್ಕೆ ಬಂದಿದ್ದನಲ್ಲ, ಅದಕ್ಕೋಸ್ಕರ ಕಮ್ಮಿ ತೋರಿಸಿರ್ತಾರೆ. ಅದರಿಂದ ಗುರುಪ್ರಸಾದ್ನ ನೇರವಾಗಿ ಒನ್ ಟು ಒನ್ ಮಾತಾಡಿದ್ದೀನಿ, ನಾನು ಒನ್ ಟು ಒನ್ ಮಾತಾಡಿದ್ದೀನಿ. ವಿಪರೀತ ಬುದ್ಧಿ, ಔಟ್ ಆಫ್ ದ ಬಾಕ್ಸ್ ಮಾತಾಡ್ತಕ್ಕಂಥ, ಅಂದರೆ ನಿಜ ಹೇಳಬೇಕಂದ್ರೆ ಔಟ್ ಆಫ್ ದ ಬಾಕ್ಸ್ ಯಾರು ಮಾತಾಡ್ತಾರೋ ಅವರು ಪ್ರಾಕ್ಟಿಕಲ್ ಅವ್ರಿಗೆ ಲೆಫ್ಟ್ ಸೈಡ್ ಬ್ರೈನ್ ಆ್ಯಕ್ಟಿವೇಟ್ ಆಗಿಬಿಟ್ಟಿರ್ತದೆ ಅಂತ. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಚತುರ್ಮುಖ ಬ್ರಹ್ಮ ಅಂತ. ಈ ಚತುರ್ಮುಖ ಬ್ರಹ್ಮ ಅಂದರೆ ನಾಲ್ಕು ಮುಖಗಳು, ನಾಲ್ಕು ಮುಖಗಳು ಯಾರು ಇಟ್ಕೊಂಡ್ರಕ್ಕೆ ಸಾಧ್ಯ, ಸಾಧ್ಯವೇ ಇಲ್ಲ. ಅದಕ್ಕೆ ಫ್ರಂಟ್ ಬ್ರೈನು, ಬ್ಯಾಕ್ ಬ್ರೈನು, ಲೆಫ್ಟ್ ಬ್ರೈನು, ರೈಟ್ ಬ್ರೈನ್ ಒಂದು. ರೈಟ್ ಬ್ರೈನ್ ಯೂಸ್ ಮಾಡಿದ್ರೆ ಎಲ್ಲೋ ಹೋಗ್ಬಿಡ್ತಾರೆ, ಲೆಫ್ಟ್ ಬ್ರೈನ್ ಯೂಸ್ ಮಾಡಿದ್ರೆ ಇನ್ನೂ ಎಲ್ಲೋ ಹೋಗ್ಬಿಡ್ತಾರೆ ಅಂತ ಏನೇನೋ ಅನಾಲಿಸಿಸ್ ಕೊಡ್ತಾ ಇದ್ದಾರೆ ಬಿಡಿ. ಅದು ಸೈಂಟಿಫಿಕ್ ಅನಾಲಿಸಿಸು ಇಲ್ಲ ಸೈಕಲಾಜಿಕಲ್ ಅನಾಲಿಸಿಸ್. ಬಟ್ ಆದರೆ ಈತ ಬಂದು ನಾನು ಅವ್ರ ಜೊತೆ ಮಾತಾಡ, ಅದೇ ಹೇಳಿದ್ನಲ್ಲ, ಒಂದು ದಿನ ನಾನು ಇದ್ದೆ ಬಿಗ್ ಬಾಸಲ್ಲಿ ಅವ್ರ ಜೊತೆ. ಆಲ್ಮೋಸ್ಟ್ ಬೆಳಗ್ಗೆ ಹೋದೆ, ಸಂಜೆ ಒಂದು 6-7 ಗಂಟೆಗೆ ಬಂದೆ. ಸೊ ಆಲ್ಮೋಸ್ಟ್ ಒಂದು 12 ಅವರ್ಸ್ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದೀನಿ ನಾನು. ಆಗ ವಿಪರೀತ ಔಟ್ ಆಫ್ ದ ಬಾಕ್ಸ್. ಅದಕ್ಕೆ ನಮ್ಮಲ್ಲಿ ಹೇಳ್ತಾರೆ, ಕಬೀರ್ ಅಂತವ್ರು ಕೂಡ ಹೇಳ್ತಾರೆ, ಫಿಲಾಸಫರ್ಸ್ ಹೇಳ್ತಾರೆ, ಹರ್ ಹದ್ ಪೆ ಸಬಿ ಗಯೆ ಬೇಹದ್ ಪೆ ಗಯಾನ ಕೋಯಿ ಬೇಹದ್ ಕೆ ಮೈದಾನ್ ಪೆ ಕಬೀರಾ ಸೋಯ್ ಅಂತ. ಹರ್ ಹದ್ ಪೆ ಸಬಿ ಗಯೆ ಅಂದರೆ ಎಲ್ಲರೂ ಒಂದು ಒಂದು ಲಿಮಿಟೇಷನ್ವರೆಗೂ ಹೋಗ್ತಾರೆ ರೀ, ಮಾತಾಡ್ತಾರೆ, ನೋಡ್ತಾರೆ. ಆ ಬೌಂಡ್ರಿ ಅಂತ ಬಂದ ತಕ್ಷಣ, ಓ ಇದು ನಮ್ಮ ಬೌಂಡ್ರಿ, ಇದು ಈ ಲೈನ್ ಆಫ್ ಕ್ರಾಸ್, LOC ಇದನ್ನು ಕ್ರಾಸ್ ಮಾಡೋಂಗಿಲ್ಲ ಅಂತ ಬಂದುಬಿಡ್ತಾರೆ. ನಾನು ಹಂಗಲ್ಲ, ಹರ್ ಹದ್ ಪೆ ಸಬಿ ಗಯೆ ಬೇಹದ್ ಪೆ ಗಯಾನ ಕೋಯ್ ಬೇಹದ್ ಕೆ ಮೈದಾನ್ ಪೆ ಕಬೀರಾ ಸೋಯ್ ಅಂತ. ಆ ಥರ ಫಿಲಾಸಫರ್ಸ್ ಹೇಳ್ದಂಗೆ ಈತ ಭಾಳ ಔಟ್ ಆಫ್ ದ ಬಾಕ್ಸ್ ಮಾತಾಡ್ತಾ ಇದ್ರು ಅವರು. ನಾನು ನೋಡುವಾಗ ಅವರು ಆದರೂ ನನ್ನ ವಯಸ್ಸೇ, ನನಗಿನ್ನೂ ಒಂದು ವರ್ಷ ದೊಡ್ಡವರಷ್ಟೇ, ನನ್ನ ವಯಸ್ಸೇ, ಗುರುಗಳೇ ಅಂತಲೇ ಕರೆಯೋರು. ಅದು ಭಾಳ ಭಾಳ ಎಲ್ಲರೂ ಈಕ್ವಲ್ ಏಜ್ಗಳಲ್ಲೆಲ್ಲ ಏನ್ರಿ ಬನ್ನಿರಿ ಹೋಗ್ರಿ ಸಾರ್ ಅಷ್ಟೇ, ಗುರುಗಳೇ ಅಂತಲೇ ಕರೆಯೋರು. ಆಧ್ಯಾತ್ಮಿಕತೆ ಬೆಲೆ ಇತ್ತು. ಸೊ ನಾನು ನೋಡ್ದಂಗೆ ಆಮೇಲೆ ನಾನೊಬ್ಬನೇ ಅಂತಲ್ಲ, ಗುರುಪ್ರಸಾದ್ ಅವ್ರ ಬಗ್ಗೆ ಯಾರೇ ಮಾತಾಡಿದ್ರು ಬುದ್ಧವಂತ, ಅತಿ ಬುದ್ಧವಂತ, ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾನೆ, ಸಿಕ್ಕಾಪಟ್ಟೆ ಪುಸ್ತಕಗಳು ಓದಿದ್ದಾನೆ. ಪುಸ್ತಕಗಳು ಓದಿರೋ ವಿಷಯದಲ್ಲಿ ನಾನು ಗುರುಪ್ರಸಾದ್ ಒಂದೇ, ಇಬ್ಬರು ಒಂದೇ ಏಜು, ನನಗಿನ್ನ ಒಂದು ವರ್ಷ ದೊಡ್ಡವರಷ್ಟೇ ಗುರುಪ್ರಸಾದ್. ನಾನು ಅಷ್ಟೇ, ನನ್ನ ಆಫೀಸಿಗೆ ಬಂದವರು ನೀವು ನೋಡ್ಬೋದು, ಬರೀ ಪುಸ್ತಕಗಳು ಬಿಟ್ಟರೆ ಇನ್ನೇನು ಇರಲ್ಲ ನಮ್ಮ ಆಫೀಸಲ್ಲಿ. ಒಂದು ರೂಮು ಪುಸ್ತಕನೇ ಇರ್ತದೆ ನಮ್ಮದು ಆಫೀಸಲ್ಲಿ. ನನಗೂ ಇವ್ರಿಗೂ ಅದು ಒಂದೇ, ಆಲ್ಮೋಸ್ಟ್ ಲೈಕ್ ಮೈಂಡೆಡೇ. ನಾನು 2nd ಕೊಟ್ಟಿರೋದು, ಅವರು 2nd ಕೊಟ್ಟಿರೋದು. ನಾನು 2nd ಜುಲೈ ಹುಟ್ಟಿರೋದು 73, ಅವ್ರು 2nd ನವಂಬರ್ ಹುಟ್ಟಿರೋದು. ಇದೆಲ್ಲ ಅನಾಲಿಸಿಸ್ ಮಾಡೋಕ್ಕೆ ಬಿಗ್ ಬಾಸಲ್ಲಿ ನನಗೆ ಈಚೆ ಕಡೆ ಒಂದು ಪ್ಲ್ಯಾಟ್ಫಾರ್ಮ್ ಥರ ಹಾಕಿ, ನಾನೊಂದು ಲ್ಯಾಪ್ಟಾಪ್ ತೊಗೊಂಡೋಗಿದ್ರೆ, ಆ ಲ್ಯಾಪ್ಟಾಪ್ ಇಟ್ಟು ಅಕುಲ್ ಬಾಲಾಜಿದು, ಅದು ಸೃಜನ್ನು, ಇವ್ರದ್ದು, ಇನ್ನೂ ಭಾಳಷ್ಟು ಜನ, ಅವರ ಸೃಜನ್ ಜೊತೆ ಇನ್ನೊಬ್ರು ಇರ್ತಲ್ಲ, ಅದು ಯಾರೋ ಚೆಂಗಪ್ಪನೇ ಏನೋ, ಅವರೂ ಇದ್ರು ಅಂತ ಕಾಣುತ್ತೆ ಆ ಟೈಮಲ್ಲಿ. ಇಫ್ ಐ ಆಮ್ ನಾಟ್ ರಾಂಗ್ ಇರ್ಬೋದು, ಏನು ಇದ್ರೆ ಮರ್ತಿರ್ಬೋದು, ಯಾಕಂದರೆ ಅದು ತುಂಬ ಸೀಸನ್ನು, ಫಸ್ಟ್ ಸೀಸನ್ನು ಸೆಕೆಂಡ್ ಸೀಸನ್ನು ಇರಬೇಕದು. ನಾನು ಆಮೇಲೆ 5th ಸೀಸನ್ ಕಂಟೆಸ್ಟೆಂಟ್ರೇ ಆಗಿಬಿಟ್ಟೆ ನಾನು 2017 ಮೇ ಅಕ್ಟೋಬರ್ಗೆ. ನಾನು ಬಿಗ್ ಬಾಸಲ್ಲಿ ಬಂದು, ಅದೇನು ಪುಣ್ಯೋ ನೀವೆಲ್ಲ ಸೇರಿ ನಮಗೊಂದು 85 ಅಲ್ಲಿದ್ದೆ, 2018 January 1 ಮತ್ತೆ ಹೋಗಿದ್ದು ನೋಡಿದ್ರೆ ಕನ್ಫೆಷನ್ ರೂಮ್, ಬಂದಿದ್ದು ನೋಡಿದ್ರೆ ಅದೇನಪ್ಪ ಅದೇನು ರೂಮಪ್ಪ ಅದು, ಅದೇನೋ ಒಂದು ರೂಮು, ಅಲ್ಲಿಂದ ಬಂದುಬಿಟ್ಟೆ ಈಚೆ ಕಡೆಗೆ. ಸೊ ಗುರುಪ್ರಸಾದ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಎಲ್ಲರೂ ತಿಳ್ಕೊಂಡಿದ್ದಂಗೆ, ನಮ್ಮ ಕನ್ನಡ ಚಿತ್ರರಂಗ ತಿಳ್ಕೊಂಡಿದ್ದಂಗೆ, ವ್ಯತ್ಯಾಸವಾದಂಥ ಮನಸ್ಸು, ವಿಭಿನ್ನವಾದಂಥ ಮನುಷ್ಯ. ಹೊಗಳಿ ಹೇಳಬೇಕು ಅಂತಲೂ ಇಲ್ಲ, ಇದು ಎಕ್ಸಾಜರೇಷನು ಅಲ್ಲ, ಆತನೂ ಎಕ್ಸಾಜರೇಷನ್ ಮಾಡ್ಕೊಳ್ತಾ ಬೇಕಾಗಿಲ್ಲ. ಬಟ್ ಆದರೆ ಆತನಿಗೆ ಆ ಮಠ ಮತ್ತು ಎದ್ದೇಳು ಮಂಜುನಾಥ ಕೊಟ್ಟಂಥ ಸಕ್ಸಸ್ ಇತ್ತಲ್ಲ, ಆ ಸಕ್ಸಸ್ಸು ಆತನಿಗೆ ನಾವು ಆಮೇಲೆ ಇನ್ನೊಬ್ಬರು ಇನ್ನು ಈ ವಿಡಿಯೋಗಳೆಲ್ಲ ನೋಡ್ತಿದ್ದು ನಾನು, ಕೆಲವರು ಗುರುಪ್ರಸಾದ್ ಬಗ್ಗೆ ಮಾಡಿರೋ ವಿಡಿಯೋಗಳನ್ನೆಲ್ಲ ನೋಡಿದ್ದೀನಿ. ಸರ್ ತೀರೋಗ್ಬಿಟ್ಟಿದ್ದಾರೆ ಸರ್, ಅವ್ರ ಬಗ್ಗೆ ಎಲ್ಲ ನೀವೇನಕ್ಕೆ ಸರ್ ಹಂಗೆಲ್ಲ ಮಾತಾಡ್ತೀರಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ. ಅದೆಲ್ಲ ಏನಿಲ್ಲ, ಒಂದು ಅನಾಲಿಸಿಸಿಂದ ಅನಾಲಿಸಿಸ್ ಮಾಡೋದು. ಏನು ತೀರೋಗ್ಬಿಟ್ರೆ ಏನಂತೆ, ಗಾಂಧಿನೂ ತೀರೋಗ್ಬಿಟ್ರು. ಗಾಂಧಿ ತೀರೋಗಿಲ್ವಾ? ತೀರೋಗಿದ್ದಾರೆ. ಲಾಸ್ಟ್ ಡೇಸ್ 100 ಆಫ್ ಗಾಂಧಿ ಅಂತ ಪುಸ್ತಕ ನೀವು ಓದಿ, ಗಾಂಧೀಜಿಯವ್ರ ಬಗ್ಗೆ ನಿಮ್ಮ ಥಾಟ್ ಏನಿತ್ತು ಅದೆಲ್ಲ ಬದಲಾಗಿಕೊಂಡು ಬರ್ತಾ ಇರುತ್ತೆ, ಓದಬೇಕು. ನೆಹರು ಅವರು ತೀರೋಗ್ಬಿಟ್ಟಿದ್ದಾರೆ ಸರ್, ಮಾತಾಡಬೇಡಿ ಸರ್ ಅವ್ರಿಗೆ. ಅದಕ್ಕೆ ನೆಹರು ತೀರೋಗ್ಬಿಟ್ರೆ ಮಾತಾಡಬಾರ್ದು, ಮಾತಾಡಬೇಕು. ಒಳ್ಳೇದನ್ನು ಮಾತಾಡಬೇಕು, ಏನೇನು ಕೆಟ್ಟದೇ ಅದನ್ನು ಮಾತಾಡಬೇಕು. ಮಾತಾಡಿಬಿಟ್ಟು ಜನರ ಮುಂದೆ ಇಡಬೇಕು, ನೋಡಪ್ಪ ಒಳ್ಳೇದನ್ನು ತಗೋ ಕೆಟ್ಟದನ್ನು ಬಿಡು ಅನ್ಬೇಕು. ನಿಜ ತಾನೇ, ನಮ್ಮಲ್ಲಿ ಎರಡೂ ಹೇಳಿಟ್ಟಿದ್ದಾರೆ, ಹಾಲು ಜೊತೆ ಜೇನು ಬರೆಸಿದ್ರೆ ಹಾಲು ಕೆಡಲ್ಲ, ಜೇನು ಕೆಡಲ್ಲ, ಕುಡಿಯೋದಕ್ಕೆ ತಿನ್ನೋಕ್ಕೆ ಚೆನ್ನಾಗಿರ್ತದೆ.
ಹಾಲು ಜೊತೆ ಏನಾದ್ರು ನಿಂಬೆಹಣ್ಣು ಸೇರಿಸ್ಬಿಟ್ಟೆ ಅಂದರೆ ಅತ್ಲಂಗೆ ನಿಂಬೆಹಣ್ಣು ತಿನ್ನಂಗಿಲ್ಲ, ನಿಂಬೆಹಣ್ಣು ಜ್ಯೂಸು ಕುಡ್ದಂಗಿಲ್ಲ, ಹಾಲು ಕುಡ್ದಂಗಿಲ್ಲ, ಒಡೆದೋಗ್ತದೆ. ಎರಡನ್ನೂ ಹೇಳಿ ಇಟ್ಟಿರಬೇಕು ಫಾರ್ಮುಲಾಗಳಲ್ಲಿ. ಯಾಕಂದರೆ ಸೆಟ್ ಅನ್ ಎಕ್ಸಾಂಪಲ್, ಎಲ್ಲರೂ ಅಷ್ಟೇ ಎಕ್ಸಾಂಪಲ್ನ ನೋಡಿನೇ ಬದುಕ್ತಿರೋದು ನಾವಲ್ಲ, ನಾವು ನೀವು. ನನಗೊಬ್ಬರು ರೋಲ್ ಮಾಡಲ್, ನಿಮಗೊಬ್ಬರು ರೋಲ್ ಮಾಡಲ್, ಎಲ್ಲರೂ ನೋಡ್ಬಿಟ್ಟು ಅವ್ರ ಹತ್ರ ಇರೋ ಒಳ್ಳೊಳ್ಳೆ ವಿಷಯಗಳನ್ನ ತೊಗೋಬೇಕು, ತೊಗೊಂಡ್ಬಿಟ್ಟು ಮಾಡಬೇಕು. ಕೆಟ್ಟದ ವಿಷಯ ನಡೆದಾಗ ಅದನ್ನು ಕೂಡ ಮಾತಾಡಬೇಕು, ಮಾತಾಡಬೇಕು. ಮಾತಾಡುವಾಗ ನೀವು ನಿಮ್ಮ ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಈತ ಏನೋ ಗುರುಪ್ರಸಾದ್ಗೆ ಆಗದೇ ಇರೋ ವ್ಯಕ್ತಿ ಅಂತ ಕಾಣುತ್ತೆ ಅಂದ್ಕೊಂಬಿಡ್ತೀರಿ. ಅದು ನಿಮ್ಮ ಅಸಂಪ್ಷನ್, ನಿಮ್ಮ ಇಮ್ಯಾಜಿನೇಷನ್, ಅದು ಬೇರೆ. ಯಾವತ್ತೂ ಅಷ್ಟೇ ಅಸಂಪ್ಷನ್ ಮಾಡಿ ತಪ್ಪಿಲ್ಲ, ಇಮ್ಯಾಜಿನೇಷನ್ ಮಾಡಿ ತಪ್ಪಿಲ್ಲ. ಆಮೇಲೆ ಒಂದು ವಿಷನ್, ಆಮೇಲೆ ಮಿಷನ್, ಮ್ಯಾನಿಫೆಸ್ಟೇಷನ್. ದಿಸ್ ಈಸ್ ಮೈ ಫಾರ್ಮುಲಾ. ಅಸಂಪ್ಷನ್, ಇಮ್ಯಾಜಿನೇಷನ್, ವಿಷನ್, ಮಿಷನ್, ಮ್ಯಾನಿಫೆಸ್ಟೇಷನ್, ಸೆಲ್ಫ್, ಗುರು, ಸ್ಕ್ರಿಪ್ಚರ್ ಅಷ್ಟೇ. ಸ್ವತಃ ಗುರುತಃ ಶಾಸ್ತ್ರತಃ ಹಂಗೆ ಮಾತಾಡ್ಬೇಕು. ಆಗಲೇ ನೀವು ರೂಟ್ ಬಿಟ್ಟು ಎಲ್ಲೂ ಹೋಗಲ್ಲ, ನಿಮ್ಮ ದಾರಿ ಬಿಟ್ಟು ಎಲ್ಲೂ ಹೋಗಲ್ಲ, ನಿಮ್ಮ ಫೋಕಸ್ಡಾಗಿ ಇರ್ತೀರ, ಇಲ್ಲಾಂದರೆ ಆಗಲ್ಲ. ಇದು ಕತೆ ಅಲ್ವಾ? ಸೆಲ್ಫ್, ಸೆಲ್ಫಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ ನಿಮಗೆ, ನಿಮಗೆ, ನನಗೆ, ಎಲ್ರಿಗೂ ಸೆಲ್ಫಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಆಮೇಲೆ ಒಬ್ಬ ಗುರುಗಳು ಅಂತ ಇರ್ತಾರೆ, ನಮಗೊಂದು ಮೆಂಟರ್ ಗುರು ಅಂದರೆ ನೀವು. ನಾನು ಕಾವ್ಯ ಹಾಕ್ಕೊಂಡಿದ್ದೀನಿ, ನಾನು ರುದ್ರಾಕ್ಷ ಹಾಕ್ಕೊಂಡಿದ್ದೀನಿ, ನಾನು ಪಟ್ಟೆ ಬಳ್ಕೊಂಡಿದ್ದೀನಿ, ನಾನು ಭಸ್ಮ ಬಳ್ಕೊಂಡಿದ್ದೀನಿ, ಅದೆಲ್ಲ ಲೆಕ್ಕ. ಕೋಟ್ ಸೂಟ್ ಹಾಕಿರೋರು ಇರ್ಬೋದು, ಒಂದು ಮೆಂಟರ್ ಅಂತ ಇರ್ತಾರೆ, ಅವರೇ ಗುರು ಅಷ್ಟೇ, ದಟ್ಸ್ ಇಟ್. ಸೆಲ್ಫ್ ಅಂದರೆ ನೀವು, ಗುರು ಅಂದರೆ ಒಂದು ಮೆಂಟರ್, ಓಕೆ. ಆ್ಯಂಡ್ ಸ್ಕ್ರಿಪ್ಚರ್ ಏನು ಹೇಳಿದ್ದಾವೆ ಪುಸ್ತಕಗಳು ಹೇಳಿರ್ತಾವಲ್ಲ ಪುಸ್ತಕಗಳಲ್ಲಿ, ಹೇಳೋದು ಬೇಕಾದ್ರೆ ಸುಳ್ಳು ಹೇಳ್ಬೋದು ರೀ, ಬಾ ಎಲ್ಬಿಲ್ ನಾಲ್ಗೆ. ಬರೆಯೋಕ್ಕಾಗಲ್ಲ, ಬರೆಯೋದು ಸುಳ್ಳು ಬರೀಬೋದು, ಬಟ್ ಹೇಳಿದಷ್ಟು ಸುಳ್ಳು ಬರೆಯೋಕ್ಕಾಗಲ್ಲ, ನೀವು ಸುಳ್ಳು ಬರೆಯೋಕ್ಕಾಗಲ್ಲ ಅಲ್ವಾ? ಅದರಿಂದ ಮಾತಾಡಬೇಕು. ನನಗೆ ತಿಳಿದಂಗೆ 2 ನವೆಂಬರ್ ನನಗಿನ ಹೇಳಿದ್ನಲ್ಲ, ಒಂದೇ ವರ್ಷ ನಾವು ಅದೇ ಥರ ಇದ್ವಿ. ಬಟ್ ಬಿಗ್ ಬಾಸಿಂದೆಲ್ಲ ಬಂದು ಆಮೇಲೆ ನಾನು ಬಿಗ್ ಬಾಸ್ ಕಂಟೆಸ್ಟಂಗು ಅಮಗೆಲ್ಲ ಹೋಗಿ ಟಚ್ ಎಲ್ಲ ಏನಿಲ್ಲ ಇವ್ರ ಜೊತೆ. ಹಾಯ್ ಹಲೋ ಅಷ್ಟೇ, ಫಂಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡೋವಾಗ ಹಾಯ್ ಹಲೋ ಅಷ್ಟೇ. ಬಟ್ ನನಗೊಂದೇನೆಂದರೆ ಈತನಿಗೂ ನನಗೂ ನಾನು ಹೋಲಿಕೆ ಮಾಡ್ಕೊಳ್ಬೇಕು ಜಾಸ್ತಿ. ಒಬ್ಬೊಬ್ಬೊಬ್ಬೊಬ್ಬ ನಾವು ಹಂಗೆ ತಾನೇ ಯೋಚನೆ. ಇವಾಗ ನಾನು ನೋಡಿ ಹಿಂಗೆ ಇಟ್ಕೊಂಡು ಕೂತ್ಕೊತೀನಿ, ನಾನು ನಂದು ಯಾವುದೇ ಒಂದು ವಿಡಿಯೋ ನೀವು ನೋಡಿ, ನ್ಯೂಮರಾಲಜಿ ಅನಾಲಿಸಿಸ್ ಒಬ್ಬರ ಬಗ್ಗೆ ಮಾಡಿದರೆ ನಾನು ನಂಬರ್ಸಿಂದ ಹಿಡಿದು ಏನೇನು ಎತ್ತೆತ್ತ ಎಲ್ಲ ಹೇಳ್ಬಿಡ್ತೀನಿ. ಈಗ 2/11/1977 ಇವರು ಹುಟ್ಟಿರೋದು, 19 ವರ್ಷದ ಸಂಖ್ಯೆ, 2 ಜನ್ಮಸಂಖ್ಯೆ, ಅದು ತಿಂಗಳ ಸಂಖ್ಯೆ, ಇದು 2. ಏನಾಯ್ತು, 19 + 1=4 23, ಓಕೆನಾ? 2 5 ಕಾಂಬಿನೇಷನಲ್ಲಿ ನಮ್ಮ ಗುರುಪ್ರಸಾದ್ ಹುಟ್ಟರು. ಗುರು ಗುರು ಅಂತಲೇ ಜಾಸ್ತಿ ಕರೆಯೋದು. ಗುರು ಅಂತ ಕರೆದ್ರೆ 17 ಅಂದರೆ 1 7 8. ನಮ್ಮ ಶಂಕರ್ ಗುರುನಲ್ಲಿ ನೋಡ್ರಿ ಸಿನಿಮಾದಲ್ಲಿ, ಶಂಕರ್ ಹೆಂಗೋ ಒಂದು ಸ್ವಲ್ಪ ಉದ್ದಾರ ಆಗಿಬಿಟ್ಟಿರ್ತಾರೆ, ಗುರುನೇ ಕಳೆದೋಗೋದು. ನಾನು ಈ ಗುರು ಅನ್ನೋ ಹೆಸ್ರಿಗೆ ಬಹಳಷ್ಟು ಜನ ಕೇಳಿದ್ದೀನಿ ರೀ, ಗುರು ಅಂತ ಕರ್ಸ್ಕೊಳ್ತೀವಿ ರೀ, ಗುರು ಅವ್ನ ಕಷ್ಟ ನಿಜ ತಾನೇ ರೀ. ಇವಾಗ ಎಲ್ರಿಗೇ ಆಗಲಿ ನಮ್ಮನ್ನು ಗುರು ಅಂತ ಕರೀತಾರೆ. ಗುರುಗಳದೇ ರೀ ಲೈಫ್ ಕಷ್ಟ, ಮಿಕ್ಕದವ್ರದ್ದು ಕಷ್ಟ ಇಲ್ಲ. ಕುಂತರೂ ಕಷ್ಟ, ನಿಂತರೂ ಕಷ್ಟ. ಗುರುಗಳು ನೋಡಪ್ಪ ಹಿಂಗೆ ಮಾತಾಡ್ಬಿಟ್ರು, ಗುರುಗಳು ನೋಡಪ್ಪ ಯಾವುದೋ ಟೀ ಶರ್ಟ್ ಹಾಕ್ಕೊಂಬಿಟ್ಟವ್ರೆ, ಗುರುಗಳು ಚಪ್ಪಲಿ ಹಾಕ್ಕೊಂಬಿಟ್ಟವ್ರೆ, ಗುರುಗಳು ಕನ್ನಡಕ ಹಾಕ್ಕೊಂಬಿಟ್ಟವ್ರೆ, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಬಿಟ್ಟವ್ರೆ, ಗುರುಗಳು ಹಾಸಿಗೆ ಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತಾರೆ, ಗುರುಗಳು 5-star ಹೋಟ್ಲಲ್ಲಿ ಇದ್ದಾರೆ, 5-star ಹೋಟ್ಲಿಗೆ ಬಂದುಬಿಟ್ಟು ಊಟ ಮಾಡ್ಬಿಟ್ಟು ಹೋದರು. ನೋಡಿ ಗುರುಗಳು ಅಂದ್ಬಿಟ್ರೆ ಈ ಪ್ರಪಂಚನೇ ತೆಗೆಸ್ಬಿಟ್ಟು ಕೂತ್ಬಿಡ್ಬೇಕು, ಹೆಂಡತಿ ಮಕ್ಕಳು ಎಲ್ಲರೂ ಬಿಟ್ಬಿಡ್ಬೇಕು, ಗುರುಗಳು ಮದುವೆ ಮಾಡ್ಕೊಂಬಿಟ್ಟವ್ರೆ. ಈ ಹಬ್ಬ ನೋಡಿದ್ರ ಗುರು ಅನ್ನೋ ಪದನೇ ಕಷ್ಟ ರೀ. ಅದರಿಂದ ಅವನ ಗುರು ಬ್ರಹ್ಮ ವಿಷ್ಣು ಅಂತ ಅಷ್ಟು ಹೊಗಳಿದ್ದೀವಿ ಏನಂದರೆ, ಅಷ್ಟು ಕಷ್ಟಗಳ ಮದುವೆ ಏನು ಬರಬೇಕು ಅಂತ. GURU ಗುರು ಅಂದರೆ 17, ಗುರುಪ್ರಸಾದ್ ಅಂದರೆ 36. ಆ 36 ಅಂದರೆ 9 ಅನ್ನೋದು 2nd ನಂಬರ್ಗೆ ಹಾಗೇ ಬರೋಲ್ಲ ಹೆಸರು. ನಾವೇನಾದರೂ ಈ ಗುರುಪ್ರಸಾದ್ಗೆ ಇದು ಹೇಳಿದರೆ ನನ್ನೇ ಅನಾಲಿಸಿಸ್ ಮಾಡಿ ಒಂದು ದಾರಿ ಮಾಡಾಕ್ಬಿಟ್ರು ರೀ. ಅದೇನು ರೀ ಮಂಜುನಾಥ್ ಅಂತ ನಿಮ್ಮ ಇವ್ರಿಗೆ ಟೈಟ್ಲ್ ಇಟ್ಟಿದ್ದೀರಿ, ಮಠ ಅನ್ನೋದು ಎಮ್ ಅನ್ನೋದು ರಾಹುಗ್ರಹ ರೀ, ನಿಮ್ಗೆ ಆಗಲ್ಲ ರೀ, ಇದೊಂದು ಸ್ವಲ್ಪ ಬೇರೆ ಟೈಟ್ಲ್ಗಳೆಲ್ಲ ಚೇಂಜ್ ಮಾಡ್ಕೊಳ್ರಿ ಅಂತ ನಾನು ಹೇಳೋಕ್ಕೆ ಹೋದರೆ ಬಿಟ್ಟಿರೋರ ಆ ಅಪ್ಪ ಯಾವುದನ್ನು ಒಪ್ಪಲ್ಲ. ಸಿ ಬೇಕು, ಅವ್ರಿಗೊಂದು ಕನ್ವಿಕ್ಷನ್ ಇರಬೇಕು ರೀ. ಇವಾಗ ನಾನೇನು ಹೇಳ್ತೀನಿ ಅಂದರೆ, ನನ್ನ 30 ವರ್ಷದ ಅನುಭವ ನೀವು ನೋಡ್ದಂಗೆ, 1 ದಿನ 2 ದಿನದಿಂದ ನಾನು ಈ ಫೀಲ್ಡಲ್ಲಿ ಇಲ್ಲ, ತುಂಬ ದಿನದಿಂದ ಇದ್ದೀನಿ. ನನ್ನ ಅನುಭವನ ಅಂಕಿ ಅಂಶಗಳ ಮೂಲಕ ನಾನು ಆಗಾಗ ರಿಪೀಟೆಡಾಗಿ ಹೇಳ್ತಿರ್ತೀನಿ ನೋಡಿ, ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್, ಓಕೆ, ಕಾಸ್ ಆ್ಯಂಡ್ ಎಫೆಕ್ಟು, ರೀಸನ್ ಆ್ಯಂಡ್ ಮ್ಯಾಟ್ರ್, ಇದೇ ಬೇಸ್ ಮೇಲೇ ನಾನು ಅವತ್ತಿಂದ ಹೇಳ್ಕೊಂಡು ಬರ್ತಿರೋದು. 30 ವರ್ಷದಿಂದ ನೀವು ನನ್ನನ್ನು ಸಹಿಸ್ಕೊಂಡು ನನ್ನನ್ನು ಇಲ್ಲಿವರೆಗೂ ತೊಗೊಂಡು ಬಂದಿದ್ದೀರ, ನಿಲ್ಸಿದಿರಲ್ಲ, ಸಾಧ್ಯನಾ? 90 ಸರ್, ಇನ್ನು ಬರೋ ವರ್ಷಕ್ಕೆ 30 ವರ್ಷ ಆಗುತ್ತೆ. 30 ವರ್ಷ ಕೇಬಲ್ ಚಾನಲ್ಗಳಿಂದ ನಾನು ಪ್ರೋಗ್ರಾಮ್ ಮಾಡಿ ಒಂದು ಬ್ಲ್ಯಾಕ್ ಬೋರ್ಡ್ ಇಟ್ಟು ಚಾಕ್ ಪೀಸಲ್ಲಿ ಬರೆದ್ರೆ ಅದನ್ನು ನೋಡಿ ಇಲ್ಲ ಈ ಮನುಷ್ಯ ಹೇಳೋದ್ರಲ್ಲಿ ಅರ್ಥ ಇದೆ. ಅಷ್ಟು ಓದಿ 100,000 ಪುಸ್ತಕ ಓದಿ 4 ಪುಸ್ತಕ ಬರೆದು ಬಿಟ್ಟೆ, 4 ಪುಸ್ತಕ ಬರೆದ್ಬಿಟ್ಟೆ. ಅಷ್ಟೊಂದು ಸಂಖ್ಯಾ ವಸ್ತು ಜ್ಯೋತಿರ್ವಿಜ್ಞಾನ ಅಂತ ಹೇಳಿ ಅನಾಲಿಸಿಸ್ ಮಾಡಿ ಆ ಪದ ಎನ್ಸೈಕ್ಲೋಪೀಡಿಯಾದಲ್ಲೇ ಇಲ್ಲ. ಜ್ಯೋತಿಷ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ ಅಂತಿರುತ್ತೆ ಹೊರತು ಸಂಖ್ಯಾ ವಸ್ತು ಜ್ಯೋತಿರ್ವಿಜ್ಞಾನ ಅಂಥೇಳಿ 1, 2, 3, 4 ವಾಲ್ಯೂಮ್ ಬರೆದಿದ್ದಾಯ್ತು. ಒಂದು 200 ವರ್ಷಗಳ ಇತಿಹಾಸದಲ್ಲಿ ಏನೇನು ನಡೆದಿದೆ ಅಂತ ನೋಡಿ.
ಸೊ ಆಗ ನಾನು ಇವ್ರಿಗೆ ಅದು ಹೇಳಿದರೆ ಅವ್ರು ನಂಬೋರು ಅದು ಇಲ್ಲ ಬಿಡಿ, ಮಠ ಅಂತ ತೆಗೆದ್ರು, ಎಮ್ ಅನ್ನೋ ಅಕ್ಷರ ರಾಹು, ಆಮೇಲೆ ಗುರುಪ್ರಸಾದ್ ಅಂದರೆ 36, ಆ ಹೆಸರು ಸರಿ ಬರಲ್ಲ ಅವರಿಗೆ, ಆಗಲ್ಲ, ಗುರು ಗುರು ಅಂತಲೇ ಕರೆಯೋದು. ನನಗೆ ಗೊತ್ತಿದ್ದಂಗೆ ಅವರು ಪುಸ್ತಕ ಓದೋರು, ನಾನು ಅಷ್ಟೇ, ನಮ್ಮ ಕಿಟ್ಟಲ್ಲಿ ಇತ್ತಿದ್ದು ಬುಕ್ಕೆ. ಜಗ್ಗೇಶ್ ಅವ್ರನ್ನ ನೋಡೋಕ್ಕೆ ಹೋದಾಗ, ಜಗ್ಗೇಶ್ ಅವರು ಹೇಳ್ತಿದ್ದಿದ್ದು ವಿಷಯಗಳನ್ನೆಲ್ಲ ನೋಡಿದಾಗ, ನನ್ನನ್ನು ಯಾವಾಗ ನೋಡಿದಾಗಲೂ ಸರಿ, ನಾನು ಇವರು ನನಗೆ ಕೊಟ್ಟಿರ್ತಕ್ಕಂಥ 2 ಸೂಪರ್ ಹಿಟ್ ಸಿನಿಮಾ, ನನ್ನ ಲೈಫಲ್ಲೇ ಬ್ಲ್ಯಾಕ್ ಬಸ್ಟರು, ಮಾಸ್ಟರ್ ಪೀಸು, ಟಾಪ್ ಮೋಸ್ಟ್, ಜಗ್ಗೇಶ್ ಅಂದರೆ ಏನಪ್ಪ ಅಂತ ಹೇಳ್ತಕ್ಕಂಥ ಸಿನಿಮಾ, ಪುಸ್ತಕಗಳನ್ನ ತೊಗೊಂಡು ಬರ್ತಿರ್ತಕ್ಕಂಥ, ಪುಸ್ತಕಗಳನ್ನ ಯಾವಾಗಲೂ ರೆಫರ್ ಮಾಡ್ತಿರ್ತಕ್ಕಂಥ, ಈ ಅನಾಲಿಸಿಸ್ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಬರ್ತಾ ಬರ್ತಾ ಕುಡಿತಿಕ್ಕ ದಾಸನಾಗಿ ಬಾಟ್ಲು ಬಾಟ್ಲುಗಳನ್ನ ತೊಗೊಂಬರೋದು ಬ್ಯಾಗಲ್ಲಿ ಅಂತ ನಾವು ನೋಡಿದಾಗ ವ್ಯತ್ಯಾಸ ಆಗಿ ನಾನು 10 ಅವ್ರದಿಂದ ದೂರ ಇದ್ದೆ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವರೆಲ್ಲ, ಏನು ನಿಮ್ಮಿಬ್ಬರು ಕಾಂಬಿನೇಷನ್ ಅಷ್ಟು ಚೆನ್ನಾಗಿರುತ್ತೆ, ಮಾಡಿ ಸರ್ ಏನಾದರೂ ಒಂದು, ಇದಕ್ಕೆ ರಂಗನಾಯಕಾಗಿ ಬಂದೆ. ರಂಗನಾಯಕದಲ್ಲಿ ನನಗೆ ಕೆಲವು ರೀತಿಯಾದಂಥ ತೊಂದರೆಗಳಾಯಿತು. ನಾನು ಅಂದ್ಕೊಂಡಿದ್ದೆ ಪಿಕ್ಚರ್ ಬರುತ್ತೆ ಹಿಂಗೆ ಅಂತ, ಅದಾಗಲಿಲ್ಲ. ಓಕೆ, ಇವ್ರು ಆಗಲಿಲ್ಲ, ಮಾಡೋಕ್ಕಾಗಲಿಲ್ಲ, ಅದು ಹೇಳಿದ್ರು, ಅದನ್ನೂ ಉಪಾರ್ಥ ಮಾಡ್ಕೊಂಡು ತುಂಬ ವೈರಲ್ ಆಯಿತು. ನಾನು ಅದೆಲ್ಲ ನೋಡಿದೆ. ನಿಜ ಹೇಳ್ಬೇಕಂದ್ರೆ ಗುರುಪ್ರಸಾದ್ ನಾಸ್ತಿಕ, ಅಷ್ಟು ದೇವ್ರ ಭಕ್ತಿ ನಂಬಿಕೆ ಅವೆಲ್ಲ ಏನಿಲ್ಲ. ಆದರೆ ಜಗ್ಗೇಶ್ ಅವರು ಪರಮ ಆಸ್ತಿಕ, ಅದರಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಅವ್ರಿಗೆ ಜೀವ, ತಂದೆ ತಾಯಿ ಗುರು ದೈವ ಎಲ್ಲ ರಾಘವೇಂದ್ರ ಸ್ವಾಮಿನೇ. ಅಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ಗುರು ಅಂದಿದ ತಕ್ಷಣ ನಾನು 17 ಅಂದೆ. 17 ಅನ್ನೋದು 1, 7, 8 ಎರಡನೇ ನಂಬರ್ಗೆ ಆಗಿ ಬರಲ್ಲ, ಯಾಕಂದರೆ 8 ನಂಬರು ಶನಿ ನಿಧಾನಕ್ಕೆ ಚಲಿಸ್ತಾ, ಅಂದರೆ ಶನಿಗ್ರಹ ಒಳ್ಳೆಯದು ಇವ್ರಿಗಾಗಿ ಬಂದಿಲ್ಲ ಅಷ್ಟೇ, ಅದು ನಿಜ ಅಲ್ವಾ? ಎಲ್ಲರೂ ಇವಾಗ ಗ್ಯಾಸ್ಟ್ರಿಕ್ ಪೇಷೆಂಟ್ಗೆ ಮಸಾಲ ಐಟಮ್ಸ್ ಆಗಿಬರುತ್ತಾ? ಆಗಬಲ್ಲ. ಅದೇ ಗ್ಯಾಸ್ಟ್ರಿಕ್ಕು ಅದು ಇದು ಏನೂ ಇಲ್ಲ ಅಂದವನು, ನಾನು ಎಷ್ಟು ಮಸಾಲ ಐಟಮ್ ತಿಂದರು ಕೂಡ ಅದು ಸರ್ವೈವ್ ಆಗ್ತಾನೆ, ಲೈಕ್ ದಟ್. ಅರ್ಥ ಆಯ್ತಾ? ನೀವು ಅನಾಲಿಸಿಸ್ ಮಾಡೋವಾಗ ನನ್ನನ್ನು ಹಿಂಗೆ ಅನಾಲಿಸಿಸ್ ಮಾಡಬೇಕು, ಇಲ್ಲಾಂದರೆ ಕಷ್ಟ ಆಗ್ತದೆ. ಕಮೆಂಟ್ ಸೆಕ್ಷನ್ ಓಪನ್ ಆಗಿದೆ, ಏನಿದ್ರು ಬರೀರಿ, ತಪ್ಪೇ ಇಲ್ಲ. ಹಾಂ, ನಾವು ತಿದ್ಕೊಳ್ಳೋಣ ಅಷ್ಟೇ ತಾನೆ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋಣ ಅಷ್ಟೇ ತಾನೇ, ಅಲ್ಲಿ ಸ್ಲಿಪ್ ಆಫ್ ದ ಟಂಗ್ ಅದೆಲ್ಲ ಏನಿಲ್ಲ. ಬಿಟ್ವೀನ್ ದ ಲೈನ್ಸ್ ನಾನು ಮಾತಾಡೋದಿಲ್ಲ, ನಾನು ಔಟ್ ಆಫ್ ದ ಬಾಕ್ಸಲ್ಲಿ ಹೋಗಿ ನೋಡಿ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಅನುಭವದಿಂದ ಹೇಳ್ತಾ ಇದ್ದೀನಿ. ಗುರು ಅಂದರೆ 17 ಆಗಿ ಬರಲಿಲ್ಲ ಅಂದೆ. ಜಗ್ಗೇಶ್ ಅವ್ರು ಹುಟ್ಟರದೇ 17 March, ಜಗ್ಗೇಶ್ ಅವ್ರು ಹುಟ್ಟರದೇ 17 2 ಸಿನಿಮಾ ಸೂಪರ್ ಹಿಟ್ ಆಯ್ತಲ್ಲ, ಇರ್ಬೋದು. 2 ಸಿನಿಮಾ ಸೂಪರ್ ಹಿಟ್ ಆದರೂ ಕೂಡ 2 ನಂಬರ್ಗೆ 17 ನಂಬರ್ ಆಗಿ ಬರಲ್ಲ ಅಂದರೆ 10-12 ತಳ್ಬಿಡ್ತು ತಾನೆ, ಇಬ್ಬರನ್ನು ಪಕ್ಕದಲ್ಲಿ ಹಿಡಿದಿದ್ದಂಗೆ, ಶನಿಗ್ರಹ ಚಂದ್ರಗ್ರಹ ಪಕ್ಕದಲ್ಲಿ ಹಿಡಿದಿದ್ದಂಗೆ ತಳ್ಬಿಡ್ತಲ್ಲ. ನೀವು ಬೇಕಾದರೆ ಅನಾಲಿಸಿಸ್ ನಿಮ್ಮ ಫ್ಯಾಮಿಲಿಗಳಲ್ಲಿ ಮಾಡಿ ನೋಡಿ. ನೀವೇನಾದರೂ 2, 20, 29 ಸಂಖ್ಯೆನ ಹುಟ್ಟಿದ್ದೀರಿ ಅಂದರೆ, 8, 17, 27, 27 ಕೊಟ್ಟರು ಗಂಡನ ಮದುವೆ ಮಾಡ್ಕೊಂಡಿದ್ರೆ, ಇಲ್ಲ 8, 17, 26 ಕೊಟ್ಟರು ಹೆಣ್ಣಾಗಿದ್ದು, ನೀವು 2, 11, 20, 29 ಗಂಡನ ಮದುವೆ ಆಗಿದ್ದರೆ, ಗಂಡು ಹೆಣ್ಣು ಯಾರೇ ಆಗಲಿ ಈ ತಾರೀಕಲ್ಲಿ ಮದುವೆ ಆಗಿರೋರು, ಈ 70-80% ಜೊತೆಯಲ್ಲಿ ಬಾಳ್ವೆ ಮಾಡಿರೋದನ್ನು ನಾನು ನೋಡಿಲ್ಲ. ಸಪ್ರೇಷನು, ಟ್ರ್ಯಾಜಡಿ, ಇಲ್ಲ ಸೂಸೈಡು, ಕಮಿಟೆಡು, ಆಕ್ಸಿಡೆಂಟು, ತೀರೋಗಿರೋದೇ ಉತ್ತಮ ಸಾಧ್ಯತೆ ಜಾಸ್ತಿ. ಒಂದು 20-30% ಇರ್ತಾರೆ ರೀ ಹಣೆ ಬರ ದೇವರು ಚೆನ್ನಾಗಿ ಬರೆದಿರ್ತಾನೆ. ನಾವು ಹೇಳ್ತೀವಲ್ಲ, ಟ್ರೈನ್ ಕೆಳಗಡೆ ಬಿದ್ದು ಬದುಕು ಬರ್ತಾರೆ, ಅದಕ್ಕೋಸ್ಕರ ನಾವು ಟ್ರೈನ್ ಕೆಳಗಡೆ ಹೋಗೋಕ್ಕಾಗತ್ತಾ? ಟ್ರೈನ್ ಕೆಳಗಡೆ ಅಲ್ಲ ರೀ, ಟ್ರೈನ್ ಪಕ್ಕಕ್ಕೂ ಹೋಗೋಂಗಿಲ್ಲ. ರೂಲ್ ಅದು, ಇಟ್ಸ್ ಎ ರೂಲ್, ಇಟ್ಸ್ ಎ ರೂಲ್, ಇಟ್ಸ್ ಎ ಮೆಥಡ್. ಅದು ಮೆಥಡಾಲಜಿಯಲ್ಲಿ ಬಂದುಬಿಟ್ಟಿದೆ. ಏ, ಇದು ಇಲ್ಲಪ್ಪ, ಟ್ರೈನ್ ಹಂಗೆ ಕಾಣಿಸುತ್ತೆ, ಪಕ್ಕ ಹೋದರೆ ಎಳ್ಕೊಂಡು ಹೋಗ್ಬಿಡುತ್ತೆ ಅಷ್ಟೇ. ಯಾರೋ ಒಬ್ಬರು ಬಿದ್ದು ಬಂದರು ಅಂದರೆ ಅದು ಅವರ ಇದು ಅಷ್ಟೇ, ಅದೃಷ್ಟ ಅಷ್ಟೇ. ಅದರಿಂದ ಇದೊಂದು ನಮ್ಮ 30 ಅನುಭವ. 2 ನಂಬರಲ್ಲಿ ಹುಟ್ಟಿರೋರು 8 ನಂಬರ್ ಜೊತೆ ಇಲ್ಲ, ಜೆಲ್ ಆಗಲ್ಲ, ಏನಿದ್ರು ಕೂಡ ಅದು ಅಷ್ಟೇ, ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇಲ್ಲ ಅಂತ. ಸೊ ಆಗ ಇವ್ರ ಜಾತಕವನ್ನು ನೋಡಿದಾಗ ಈ ನಂಬರಲ್ಲೇ ನಾವು ಹೇಳಿಬಿಟ್ವಿ, ಓಹೋ, ಜಗ್ಗೇಶ್ ಅವ್ರದ್ದು ಇವ್ರದ್ದು ಆಗಿ ಬರೋ ಕೆಲಸ ಅಲ್ಲ. ಆಮೇಲೆ ಇದ್ರಲ್ಲಿ ಒಂದೇನು ಗೊತ್ತಾ, ಆಗಿ ಬಂದಿರೋದು ಅಕ್ಷರದಲ್ಲಿ ಜಗ್ಗೇಶ್ ಅಂದರೆ ಜೆ, ಜೆ ಅಂದರೆ ಸೂರ್ಯ, 1 ನಂಬರು. ಗುರು, ಗುರುಪ್ರಸಾದ್ ಅಂದರೆ ಅದೇನು ಅಂದರೆ ಜಿ ಅಂದರೆ 3, ಗುರು ಗುರು ಆಮೇಲೆ ಸೂರ್ಯ, ಇಬ್ಬರು ಒಳ್ಳೆ ಫ್ರೆಂಡ್ಸು. ಅದರಿಂದ ಗುರು ಅಂತ ಅವ್ರನ್ನ ಕರೀತಾರೆ, ಜಗ್ಗೇಶ್ ಅಂತ ಇವ್ರನ್ನ ಕರೀತಾರೆ, ಅದು ಏನಾಗುತ್ತೆ, ಅವರಿಗೆ ಹೆಲ್ಪ್ ಆಯ್ತು ಅಷ್ಟೇ. ಆ ಅಕ್ಷರಗಳ ಹೆಲ್ಪ್ 2 ಇಟ್ಕೊಡ್ತು, ಈ ನಂಬರ್ಸು ಇದೆಲ್ಲ ಬಂದಿರೋದು ಬಂದು ದೂರ ಬಂತು. ಆಮೇಲೆ ಜಗ್ಗೇಶ್ ಅವ್ರಿಗೆ ಆಧ್ಯಾತ್ಮಿಕ ಶಕ್ತಿ ಮಾತ್ರ ಅಲ್ಲ, ಜ್ಯೋತಿಷ್ಯದ ಜ್ಞಾನ ಜಾಸ್ತಿ ಇದೆ, ಜ್ಯೋತಿಷ್ಯ ಎಲ್ಲ ನೋಡ್ತಾರೆ. ಇವರು ಅಷ್ಟೇ, ಇವ್ರ ಜಾತಕದಲ್ಲಿ ಗುರು ಸ್ವಂತ ಮನೆ, ಎಲ್ಲಿ ಮೀನರಾಶಿಯಲ್ಲಿ ಗುರು ಸೂರ್ಯ ಜೊತೆಯಲ್ಲಿದ್ದಾನೆ. ಗುರು ಸೂರ್ಯ ಇರೋದ್ರಿಂದಲೇ ಗುರು ಮೀನರಾಶಿ, ಮೀನರಾಶಿನ ನಾಡಿಶಾಸ್ತ್ರದಲ್ಲಿ ಏನಂತ ಕರೀತಾರೆ, ದೇವಲೋಕ ಅಂತ ಕರೀತಾರೆ. ಮೀನರಾಶಿಯನ್ನು ದೇವಲೋಕ ಅಂತ ಕರೀತಾರೆ, ದೇವಲೋಕ ಅಂತ ಕರೀತಾರೆ. ಅಲ್ಲಿ ಗುರು ಸ್ವಂತ ಮನೆಯಲ್ಲಿದ್ದಾರೆ ಜಗ್ಗೇಶ್ಗೆ. ಆಮೇಲೆ ಜಗ್ಗೇಶ್ ಅವರು ಗುರುಗ್ರಹದ ಜೊತೆಗೆ ಸೂರ್ಯ, ಆದರೆ ಜಗ್ಗೇಶ್ ಅವರು ನಾರ್ಮಲ್ ವೇದಿಕ ವಾಸ್ತು ಅನಾಲಿಸಿಸ್ ಮಾಡ್ತಾರೆ, ಲಗ್ನಗಳನ್ನ ನೋಡಿ, ನನಗೆ ಈ ಲಗ್ನ, ನನಗಿದು ಹಂಸಯೋಗ, ಹಿಂಗೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ನಾನು ಕೂಡ ಅವ್ರ ಹತ್ರ ಮಾತಾಡಿದಾಗ ಈಗ ಟಚ್ಚಲ್ಲಿ ಇಲ್ಲ, ಈಗ ಟಚ್ಚಲ್ಲಿ ಇಲ್ಲ. ಯಾವಾಗೋ ಒಂದು ಸಾರಿ ಅದ್ಯಾವುದೋ ಸದ್ಗುರುಗಳು ನೋಡೋಕ್ಕೆ ಹೋದ್ರು ಅಂತ ಸಿಕ್ಕಿದಾಗ ಈ ಥರ ಯೋಗಗಳ ಬಗ್ಗೆ ಮಾತಾಡಿದ್ರೆ ಯಾವಾಗಲೂ. ಆಮೇಲೆ ನನಗೂ ಅಷ್ಟೇ, ವಿಭೂತಿ ಬೆಳೆದು ಬೆಳೆದು ಹಣೆ ಎಲ್ಲ ಸುಟ್ಟೋಗಿತ್ತು, ಅವರು ಹೇಳಿದ್ರು ನನಗೂ ಅದು ಯಾವುದೋ ವಿಭೂತಿ ಎಲ್ಲ ಬೆಳೆದು ಹಣೆ ಎಲ್ಲ ಸುಟ್ಟೋಗ್ಬಿಟ್ಟೈತೆ ಗುರುಗಳೇ,
ಯಾವಾಗಾರು ಸಿಕ್ಕಿದಾಗ ಆಮೇಲೆ ನಾನು ಬೇರೆ ಒಂದು ಕಡೆಯಿಂದ ತರಿಸಿದ್ದೀನಿ, ಆ ವಿಭೂತಿ ಬಳ್ಕೊಂಡ್ಮೇಲೆ ನನಗಾಯಿತು ಅಂತ. ನನಗೂ ಅಷ್ಟೇ, ಈಗ ವಿಭೂತಿ ಎಲ್ಲ ಬೆಳೆದ್ಬಿಟ್ಟು ಫುಲ್ ಹಣೆ ಸುಟ್ಟು ಅಂದರೆ ಒಂಥರ ಅಲರ್ಜಿ ಆಗಿ ಆಗುತ್ತೆ. ಅದಕ್ಕೆ ಆಗಾಗ ಗೋಪಿಚಂದನ ಹಚ್ತೀನಿ, ಆಮೇಲೆ ಭಸ್ಮ ಹಚ್ತೀನಿ. ಅದರ ರೀತಿಯಲ್ಲಿ ಭಸ್ಮದ ರಿಲೇಟೆಡಲ್ಲಿ ಒಂದು ಫಿಲಮ್ ಸ್ಟಾರ್ಗೂ ನಮಗೂ ನೋಡಿ ನನಗೆ ತರಿಸ್ಕೊಡ್ತೀನಿ ಅಂತ ಹೇಳೋ ಥರ ಇದು ತುಂಬ ದಿನ ಆಯೋಗೈತಿದ್ದು, ಅವರು ಮರ್ತುಬಿಟ್ಟಿರ್ತಾರೋ ಏನೋ ಗೊತ್ತಿಲ್ಲ. ಸೂರ್ಯ ಗುರು ಇರೋದ್ರಿಂದ ಒಳ್ಳೆ ಪವರ್ಫುಲ್ ಆದಂಥ ಪ್ಲಾನೆಟರಿ ಪೊಸಿಷನ್, ಅದು ತುಂಬ ಪವರ್ಫುಲ್ ಆದಂಥ ಪ್ಲಾನೆಟರಿ ಪೊಸಿಷನ್. ಸೊ ನಾವು ನಾಡಿ ಅಸ್ಟ್ರಾಲಜಿ ಮೇಲೆ ನಾನು ನೋಡೋದು, ನಾನು ನಾಡಿ ಅಸ್ಟ್ರಾಲಜಿಯಿಂದ ನಿಮಗೆ ಅಂದರೆ ನಾಡಿಂದ ಏನೋ ಹೆಬ್ಬೆರಳು ತಗೊಂಡು ತಾಳೆಗರಿಯಿಂದಲ್ಲ ಆ ಫಾರ್ಮುಲಾ ಇಟ್ಟು ನಿಮಗೆ ಮಾತಾಡ್ತೀನಿ. ಸೊ ಆಗ ಇವ್ರದ್ದು ನೋಡಿ 19 20 22 22 ಪ್ಲಸ್ ಒಂದು 8 19 20 22 8 30 8 ಆ್ಯಂಡ್ 3 ಕಾಂಬಿನೇಷನ್ ಇವರು. ಸೊ ಅವಾಗ ಜಾತಕದಲ್ಲಿ ಏನಾಯಿತು, ಈ ಥರದ್ದೆಲ್ಲ ಆಯಿತು. ಸೊ ಇವರು ಟ್ರಾಜಡಿಗೆ ಹೋಗೋದಕ್ಕೆ ಕಾರಣಗಳೇನು ನಾವು ನೋಡುವಾಗ, ಇದು ಇವರಿಬ್ಬರದ್ದು ಆಪೋಸಿಟ್ ನಂಬರ್ಗೇನೆ ಇವರು ತುಂಬ ಟ್ರೋಲಾಗಿದೆ. ಇನ್ನು ಮಿಕ್ಕಿದವರೆಲ್ಲ ಗುರುಪ್ರಸಾದ್ ಅವ್ರಿಗೆ ಬಗ್ಗೆ ಹೆಂಗೂ ತೀರೋಗಿದ್ದಾರೆ, ಅವ್ರ ಬಗ್ಗೆ ಅದೆಲ್ಲ ಮಾತಾಡಬಾರ್ದು, ಅವರು ತೀರೋಗಿರತಕ್ಕಂಥದ್ದು ಯಾವ ದಿನ ಅಂತಲೇ ಗೊತ್ತಿಲ್ಲ. ಎಂಥ ಟ್ರಾಜಡಿ ಅದು ಅಲ್ವಾ? ನವಂಬರ್ 2ನೇ ತಾರೀಕು ಕೊಟ್ಟಿದ್ದಾರೆ, 3ನೇ ತಾರೀಕು ನಮ್ಗೆ ಗೊತ್ತಾಯಿತು ನ್ಯೂಸು. ನವಂಬರ್ 2ನೇ ತಾರೀಕು ಅವ್ರ ಬರ್ತ್ಡೇ ಸೆಲೆಬ್ರೇಟ್, ಅದಕ್ಕೊಂದು 4-5 ದಿನ ಮುಂಚೆ ಹೋಯ್ತು. ಇನ್ನೂ ಅದು ನಡೀತಾನೆ ಇದೆ ಎನ್ಕ್ವೈರಿ, ಏನಾಗುತ್ತೆ ಗೊತ್ತಿಲ್ಲ. ಮೊದಲೇ ಮದುವೆ ಮಾಡಿಕೊಂಡ್ರು, ಮದುವೆ ನಿಂತಿಲ್ಲ. 20-25 ವರ್ಷದ ನಂತರ ಡಿವೋರ್ಸ್ ತೊಗೊಂಡು ಮತ್ತಿನ್ನೊಂದು ಮದುವೆ, ಆಕೆಗೆ ಆಲ್ರೆಡಿ ಒಂದು ಹೆಣ್ಮಗು ಇದೆ, ಮೊದಲನೇ ಹೆಂಡ್ತಿಗೆ ಒಂದು ಹೆಣ್ಮಗು ಇದೆ, ಇನ್ನೊಂದು ಮಗು ಆಗಬೇಕಾಗಿದೆ ಗರ್ಭಿಣಿ. ಜಾತಕದಲ್ಲಿ ನೋಡಿ ಇವರಿಗೆ ಗುರುಪ್ರಸಾದ್ ಅವರಿಗೆ ಶುಕ್ರ ನೀಚ, ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚ, ಶುಕ್ರನೇ ನಾಡಿ ಜ್ಯೋತಿಷ್ಯದ ಪ್ರಕಾರ ಗಂಡಿನ ಜಾತಕದಲ್ಲಿ ಶುಕ್ರನೇ ಆಕೆ ಆತನ ಹೆಂಡತಿ. ಅಲ್ಲಿ ನೀಚವಾಗಿ ಚಂದ್ರ ಇದ್ದಾನೆ, ಚಂದ್ರ ಅಲ್ಲಿದ್ದ ಅಂದರೆ ಏನಾಯಿತು, ಅಲ್ಲಿಂದ ಹೆಣ್ಣಿನಿಂದ ಏನಾದರೂ ಒಂದು ಅವಮಾನ, ಇಲ್ಲ ಹೆಣ್ಣಿನ ಒಂದು ಹೆಣ್ಣಿನ ಬಿಟ್ಟು ಇನ್ನೊಂದು ಹೆಣ್ಣು ಈ ಥರ ಇವರು ಬೇರೆ ಎಲ್ಲ ಕೆಲವು ಔಟ್ ಆಫ್ ದ ಬಾಕ್ಸ್ ಕೊಡರಿ, ಎಷ್ಟು ಯಾವಾಗ ಬೇಕಾದ್ರೆ ನಾವು ಮದುವೆ ಮಾಡ್ಕೋತೀರಿ, ಏನು ಕೊಡಬೇಕು ಅವ್ರು ಕೊಟ್ಬಿಟ್ಟು ನಾವು ಮದುವೆ ಮಾಡ್ಕೋಬೋದು. ನಾವು ನಮಗೆ 62 52 72 ಇದರಲ್ಲೆಲ್ಲ ಮಕ್ಕಳಾಯಿತು ಅಂದರೆ ಜೀನಿಯಸ್ ಮಕ್ಕಳು ಹುಟ್ಟುತ್ತಾರೆ ಅಂತ. ಇದೊಂದು ಸ್ವಲ್ಪ ವೆಸ್ಟರ್ನ್ ಥಿಯರಿ, ಈ ವೆಸ್ಟರ್ನ್ ಥಿಯರಿನಲ್ಲಿ ಅದು ಬಂದಿರೋದ್ರಿಂದನೇ ನಮ್ಮ ತಲೆಗಳಿಗೆಲ್ಲ ಬರೋದು. ವೆಸ್ಟರ್ನ್ ಥಿಯರಿಯಲ್ಲಿ ನೀವು ನೋಡಿ ಮ್ಯಾಕ್ಸಿಮಮ್ 72 ವರ್ಷಕ್ಕೆ ಮದುವೆ ಮಾಡ್ಕೊತಾರೆ, 62 ವರ್ಷಕ್ಕೆ ಮದುವೆ ಮಾಡ್ಕೊತಾರೆ, 82ಕ್ಕೆ ಮಾಡ್ಕೊತಾರೆ, 92ಕ್ಕೂ ಮದುವೆ ಮಾಡ್ಕೊಂಡವ್ರು ಉಂಟು. ನಮ್ಮಲ್ಲೆಲ್ಲ ಇಲ್ಲಿ 65 ಅಂದರೆ ಮೊಮ್ಮಕ್ಕಳೆಲ್ಲ ಇದ್ದಾರೆ, ಏನೇ ಇರಲಿ ಏನೋ ಅಭ್ಯಾಸ ಹವ್ಯಾಸಗಳಿದ್ದರೆ ನನ್ನನ್ನು ಹಾಳು ಮಾಡುತ್ತೆ ಅಂತ ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿಗಳು ಮಾಡ್ಕೊತಾರೆ ಹೊರತು ಎಕ್ಸ್ಟ್ರಾ ಅಫೇರ್ಸು ಅವೋ ಇವೋ ಏನೋ. ಮ್ಯಾರೇಜ್ ಲೆವೆಲ್ಗೆಲ್ಲ ಧೈರ್ಯ ನಮ್ಮ ಭಾರತ ದೇಶದ ಈ ಈಸ್ಟರ್ನ್ ಕಲ್ಚರಲ್ಲಿ ಇಲ್ಲ, ವೆಸ್ಟರ್ನ್ ಕಲ್ಚರಲ್ಲಿ ಅದು ಬಂದಿದೆ. ಆ ಬೇಸ್ ಮೇಲೆ ಏನಾದರೂ ಆಯ್ತದೆ, ಯಾಕಂದರೆ ಗಂಡಿನ ವೀರ್ಯಾಣುಗೆ ಜಾಸ್ತಿ ಶಕ್ತಿ, ಅದನ್ನು ಹೆಣ್ಣು ಮಕ್ಕಳಿಗೆ ಅಂದರೆ ರೀಪ್ರೊಡಕ್ಷನ್ ಕಷ್ಟ, ಅವ್ರು 40-45 ಅಂದಮೇಲೆ ಕಷ್ಟ. ಅದರಿಂದ ಒಂದು 20 ವರ್ಷದ ತುಂಬ ಶಕ್ತಿಯುತವಾದಂಥ ಅಂಡಾಣು ಇರತಕ್ಕಂಥ ಹೆಣ್ಮಗು ಜೊತೆ ವೀರ್ಯಾಣು ಮಾತ್ರ ಸ್ವಲ್ಪ ಸ್ಟ್ರಾಂಗ್ ಆಗೇ ಇರುತ್ತೆ ಗಂಡಿಂದು. ಮದುವೆ ಮಾಡಿಕೊಂಡ್ರೆ ಅಲ್ಲೊಂದು ಮಗು ಹುಟ್ಟಿದ್ರೆ ಅದು ವಿಪರೀತ ಬುದ್ಧಿವಂತಿಕೆ ಮಗು ಹುಟ್ಟುತ್ತೆ ಅಂತ ಹೇಳ್ತಕ್ಕಂಥ ಕೆಲವು ಥಾಟ್ಸು ಎಲ್ಲೋ ನಾನು ಇಫ್ ಐ ಆಮ್ ನಾಟ್ ರಾಂಗ್ ಓದ್ಕೊಂಡಿದ್ರೆ ಪ್ಲೇಟೋ ರಿಲೇಟೆಡ್ ಕೆಲವು ವ್ಯಕ್ತಿಗಳು ವೆಸ್ಟರ್ನಲ್ಲಿ ಇದನ್ನು ಹೇಳ್ಕೊಂಡಿರ್ತಕ್ಕಂಥದ್ದನ್ನು ಅಂದ್ಕೊಂಡಿದ್ದೀನಿ. ಆ ಕಾನ್ಸೆಪ್ಟಲ್ಲೇ ಬಂದಿರೋದು ಮಕ್ಕಳೆತ್ಮೇಲೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸಾಕ್ಬಿಡ್ರೆ, ಎಲ್ಲರೂ ತೊಟ್ಟಲಲ್ಲಿ ಬಿಟ್ಬಿಡ್ರಯ್ಯ ಅಂತೇಳಿ ಮಾಡಿನೇ ಕಾನ್ವೆಂಟ್ ಅಂತ ಬಂದಿದ್ದು. ಅದರಲ್ಲಿ ಆ ಕಾನ್ವೆಂಟಲ್ಲಿ ಅನಾಥ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋಕೆ ಯಾರಾದರೂ ಬೇಕಲ್ಲ ಅಂದಿದ್ದಕ್ಕೇ ಅಲ್ಲೊಂದು ಸಿಸ್ಟರ್ ಅಂತ ಬಂದಿದ್ದು, ಆಮೇಲೆ ಅಲ್ಲೊಂದು ಫಾದರ್ ಅಂತ ಬಂದಿದ್ದು ಕ್ರಿಶ್ಚಿಯನ್ ಕಾನ್ಸೆಪ್ಟಲ್ಲಿ. ಈ ಕಾನ್ಸೆಪ್ಟನ್ನ ನೀವು ಪಕ್ಕ ಅಂತ ತಿಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆದರೂ ಕೂಡ ನಾನು ಗುರುಪ್ರಸಾದ್ ಆ ರೀತಿಯೆಲ್ಲ ಆಲೋಚನೆ ಮಾಡ್ತಿದ್ರು, ಆ ರೀತಿಯೆಲ್ಲ ಆಲೋಚನೆ ಮಾಡ್ತಿದ್ರು ಪಕ್ಕ, ಆ ರೀತಿಯೆಲ್ಲ ಆಲೋಚನೆ ಮಾಡ್ತಿದ್ರು. ಆ ಕಾನ್ಸೆಪ್ಟನ್ನ ನಿಮಗೆ ಇದು ಸುಳ್ಳಲ್ಲ, ಅದು ಫಾದರ್ ಅನ್ನೋ ಕಾನ್ಸೆಪ್ಟು ಸಿಸ್ಟರ್ ಅನ್ನೋ ಕಾನ್ಸೆಪ್ಟು ಬಂದಿದ್ದೇ ಅನಾಥ ಮಕ್ಕಳನ್ನಲ್ಲಿ ಇಟ್ಟು ಬರೋದು ವೆಸ್ಟರ್ನ್ ಕಲ್ಚರ್ ಅಂತ ನಾನು ಹೇಳಿದ್ನಲ್ಲ, ಇದನ್ನು ರಾಜೀವ್ ದೀಕ್ಷಿತ್ ಅಂತ ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಆ ವಂಡರ್ಫುಲ್ ಪರ್ಸ್ನಾಲಿಟಿ. ನಿಜ ಹೇಳ್ತೀನಿ, ಪ್ಯಾಂಟ್ ಶರ್ಟ್ ಹಾಕಿದಂಥ ಒಬ್ಬ ಸಂತ ಈ ಶತಮಾನದಲ್ಲಿ ಇದ್ದಿದ್ದರೆ ಅವರೊಬ್ಬರೇ ರಾಜೀವ್ ದೀಕ್ಷಿತ್. ನಮ್ಮ ಭಾರತ ದೇಶದ ಸನಾತನ ಧರ್ಮದ ಪದ್ಧತಿಗಳು, ಆಹಾರ ವಿಧಾನ, ನಾವು ಹೆಂಗೆಂಗೆ ಬಾಳ್ಬೇಕು ಬದುಕಬೇಕು ಅನ್ನೋದನ್ನು ಜಸ್ಟ್ ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಪ್ರಪಂಚಕ್ಕೆಲ್ಲ ತಿಳಿ ಹೇಳ್ದಂಥ ವ್ಯಕ್ತಿ. ಅವ್ರ ಮರಣ ಕೂಡ ಒಂಥರನೇ ಆಗೋಯಿತು, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ, ಮಾಡಬೇಕು, ಯಾಕಂದರೆ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ವಿಷಯಗಳು. ಅದರಿಂದ ಇವರಿಗೆ ಶುಕ್ರ ಚಂದ್ರ ನೀಚವಾಗಿರೋದು, ಕುಜ ಅಲ್ಲಿ ಇರೋದರಿಂದ ಏನಾಗುತ್ತೆ ಗೊತ್ತಾ, ಧೈರ್ಯ ಜಾಸ್ತಿ ಬರುತ್ತೆ. ಇವರು ಜಾತಕದಲ್ಲೇ ಗುರು ರಾಹು, ಯಾರಿಗೆ ನಮ್ಮ ಧನುರಾಶಿಯಲ್ಲಿ ಗುರು ಯಾರಿಗೆ, ಗುರುಪ್ರಸಾದ್ಗೆ. ಜಗ್ಗೇಶ್ ಅವ್ರಿಗೆ ಮೀನರಾಶಿಯಲ್ಲಿ ಗುರು, ಅಂದರೆ ಇಬ್ರಿಗೂ ಗುರು ಸ್ವಂತ ಮನೆ, ಆದರೆ ಇವರಿಗೆ ಗುರು ಜೊತೆ ರಾಹು, ಗುರು ಜೊತೆ ರಾಹು ಸೇರಿದಾಗ ಈ ಥರ ವಿಷಯಗಳೆಲ್ಲ ನಡೆಯುತ್ತೆ, ಆಪೋಸಿಟ್ ಆದಂಥ ವಿಷಯಗಳು. ಸೂರ್ಯ ಈತನಿಗೆ ವೀಕ್, ಯಾರಿಗೆ, ಗುರುಪ್ರಸಾದ್ಗೆ.
ಸೂರ್ಯ ತುಲಾರಾಶಿಯಲ್ಲಿ ನೀಚವಾಗಿದ್ದಾನೆ, ತುಲಾರಾಶಿಯಲ್ಲಿ ಸೂರ್ಯ ನೀಚವಾಗಿ ಇದ್ದುಬಿಟ್ರೆ ಅಡ್ಮಿನಿಸ್ಟ್ರೇಷನ್ ಸ್ಕಿಲ್ ಅಂತ ಹೋಗ್ಬಿಡುತ್ತೆ. ಅಂದರೆ ಬರ್ಬೋದು, ಕುಡಿತಾರೆ, ಲಿಮಿಟಾಗಿ ಕುಡಿದು ಮನೆಗೆ ಎಷ್ಟು ಚೆನ್ನಾಗಿ ಬರೋರು ಎಷ್ಟು ಜನ ಇಲ್ಲ, ಏನೇನೋ ಕೆಲವು ಅಭ್ಯಾಸಗಳನ್ನ ಇಟ್ಕೊಂಡು ಓಪನಾಗಿ ಹೇಳ್ತಾ ಇರ್ತಾರೆ. ಅವ್ರ ಮನೆ ಮಠನ ಅಷ್ಟು, ಅವ್ರ ಮನೆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಅವ್ರ ಮನೆಯವ್ರಿಗೂ ಗೊತ್ತು ನಮ್ಮ ತಂದೆ ಸ್ವಲ್ಪ ಅದು ಇದು ಏನೇನೋ ಕೆಲಸಗಳಿದ್ದಾವೆ, ಅದೇನೇನೋ ಅಫೇರ್ಸ್ ಇದೆ, ಏನೇನೋ ಇದೆ, ಅಭ್ಯಾಸಗಳಿದೆ. ಆದರೂ ಕೂಡ ಎಷ್ಟು ಡೀಸೆಂಟಾಗಿ ಅವ್ರ ಅಪ್ಪನ ಹಂಗೇ ಮೆರೆಸ್ತಿರ್ತಾರೆ ಅಂದ್ರೆ ಹಂಗೆ ಅವರು ಅದೇ ಥರ ಇರ್ತಾರೆ. ಅಂದರೆ ಆ ಮ್ಯಾನೇಜ್ಮೆಂಟ್, ಆ ಮ್ಯಾನೇಜ್ ಸಿ ಕುಡಿಯೋದು, ತಿನ್ನೋದು, ಮದ್ಯಪಾನ, ಧೂಮಪಾನ, ಬೇರೆ ಎಕ್ಸ್ಟ್ರಾ ಮ್ಯಾರಿಟ್ ಎಲ್ಲ ತಪ್ಪೆ, ಎಲ್ಲ ತಪ್ಪೆ. ನಮ್ಮಲ್ಲಿ ರಜನಿಕಾಂತ್ ಅಂತವ್ರು ಹೇಳ್ತಾರೆ ಇದೆಲ್ಲ ಕುಡ್ತಕ್ಕೆಲ್ಲ ದಾಸರಾ ಬಡಿ, ಇದಕ್ಕೆಲ್ಲ ದಾಸರಾ ಬಡಿ ಅಂತ ಹೇಳಿದ್ರು ಕೂಡ ಅವರೇ ಹೇಳ್ಕೊಳ್ತಾರಲ್ಲ, ನಾನು ಇದೊಂದು ವ್ಯಸನಿ, ನನಗೆ ನಾನೇ ವಾಮಾಚಾರ ಮಾಡ್ಕೊಂಡಿರೋದೇನೆಂದರೆ ಈ ಕುಡ್ತಾ ಅಭ್ಯಾಸ ಇಟ್ಕೊಂಡಿರೋದು, ಅದು ಇದು ತಿನ್ನೋದೆಲ್ಲ ಇಟ್ಕೊಂಡಿರೋದು. ನೀವು ಅದಕ್ಕೋಸ್ಕರ ಎಲ್ಲ ಬಿಟ್ಬಿಡಿ ಅಂತೇಳಿ, ಬಿಟ್ಬಿಟ್ರೆ ತುಂಬ ಸಂತೋಷ, ಬಿಟ್ಬಿಟ್ರೆ ತುಂಬ ಸಂತೋಷ. ಇಲ್ಲಾಂದರೆ ನಾನು ಸ್ವಲ್ಪ ಲಿಮಿಟಾಗಿ ಇಟ್ಕೊಳ್ಳಿ, ಅಳತೆ ಮೀರಿದ್ರೆ ಅಮೃತ ಅನ್ನೋ ವಿಷಯನೇ, ಲಿಮಿಟಾಗಿ ಆದರೆ ಇಟ್ಕೊಳ್ಳಿ, ಅಳತೆಯಾಗಿ ಆದರೆ ಇಟ್ಕೊಳ್ಳಿ ಅಂತಾರಲ್ಲ, ಆ ಅಳತೆಯಾಗಿ ಇಡ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಸೂರ್ಯನೇ ಕೊಡೋದು ಎಲ್ಲರ ಜಾತಕದಲ್ಲಿ. ಸೂರ್ಯ ಕೆಟ್ಟಿದ್ದ ಅಂದರೆ ಅಳತೆ ಗೊತ್ತಾಗಲ್ಲ, ಅಮೃತ ಅನ್ನೋ ವಿಷಯ ಆಗುತ್ತೆ. ಕುಡಿತಕ್ಕೋ ಇದಕ್ಕೋ ಚಟಕ್ಕೋ ಇದಕ್ಕೆ ಅವ್ರ ಮೇಲೆ ಪಾಪ ಅದೇನೋ ಗ್ಯಾಮ್ಲಿಂಗು ಸ್ವಲ್ಪ ಮಾಡ್ತಿದ್ರು, ಅದು ಕೆಲವು ಹತ್ರ ದುಡ್ಡು ತೊಗೊಂಡ್ರು ಕೊಟ್ಟಿಲ್ಲ, ಎಲ್ಲ ಕರ್ಸೆ ಅಲ್ವಾ. ಆದ್ದರಿಂದ ಜಾತಕದಲ್ಲಿ ಏನೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಕ್ಲೀನಾಗಿ ಗೊತ್ತಾಗುತ್ತೆ. ಶನಿ ಮೇಲೆ ಗುರು, ಇವರಿಗೆ ಶನಿ ಮೇಲೆ ಗುರು ಈಗ ಬಂದಿದ್ದಾನೆ, ರಾಹು ಮೀನರಾಶಿಯಲ್ಲಿದ್ದಾನೆ, ರಾಹು ಮೀನರಾಶಿಯಲ್ಲಿದ್ದಾನೆ. ಮೀನರಾಶಿಯಲ್ಲಿರ್ತಕ್ಕಂಥ ರಾಹು ಇವರಿಗೆ ಡೈರೆಕ್ಟ್ ಎಲ್ಲಿಗೆ, ಕೇತು ಚಂದ್ರನ ಮೇಲೆ ಬಂದುಬಿಟ್ಟ. ಓಕೆ, ಇವ್ರ ಜಾತಕದಲ್ಲಿ ಏನು ಮೇನ್ ಪ್ರಾಬ್ಲಮ್ ಏನಂದರೆ ಶುಕ್ರ ಚಂದ್ರ ಕುಜ ಇದ್ರ ಮೇಲೆ ಕೇತು ಎಲ್ಲಿವರೆಗೂ ಇರ್ತಾನೆ, ಇನ್ನೂ ಹತ್ರ ಹತ್ರ ಮೇವರೆಗೂ ಇರ್ತಾನೆ. ಶುಕ್ರ ಅಂದರೆ ದುಡ್ಡು, ದುಡ್ಡಿನ ಮೇಲೆ ಕೇತು ಬಂದುಬಿಡ್ತು, ದುಡ್ಡು ಕಾಸು ಎಲ್ಲ ಬಂದ್ ಮಾಡಿಬಿಟ್ಟಿರ್ತಾನೆ. ಇದಕ್ಕೂ ರಂಗನಾಯಕ ಸಿನಿಮಾಗೆ 90 ಲಕ್ಷ ಕೊಟ್ಟರಂತ ಅದೇನು ಮಾಡಿದ್ರು ಗೊತ್ತಿಲ್ಲ. ಚಂದ್ರನ ಮೇಲೆ ಕೇತು ಬಂದುಬಿಡ್ತು. ಚಂದ್ರ ಅಂದರೆ ಬುದ್ಧಿ, ಬುದ್ಧಿ ಮನಸ್ಸು, ಬುದ್ಧಿ ಅಲ್ಲ ಮನಸ್ಸು. ಕುಜ ಅಂದರೆ ಧೈರ್ಯ, ಮಂಗಳ, ಧೈರ್ಯ ಹೋಗ್ಬಿಡ್ತದೆ. ಸಿ ಧೈರ್ಯ ಸಾಹಸೇ ಲಕ್ಷ್ಮಿ ಅಂದರು, ಧೈರ್ಯಂ ಸರ್ವತ್ರ ಸಾಧನ ಅಂದರು, ನಿಜಾನ. ಆವಾಗ ಮೂರು ಹೋಯ್ತು, ಶುಕ್ರನ ಮೇಲೆ ಕೇತು ಬಂತು, ಕಲೆ ಅದು ಸತ್ತೋಯ್ತು, ಮೈಂಡ್ ಏನು ಓಡ್ತಾನೇ ಇಲ್ಲ, ಕಲೆ ಮೈಂಡ್ ಓಡ್ತಾ ಇಲ್ಲ. ಶುಕ್ರನ ಮೇಲೆ ಕೇತು ಬಂದುಬಿಡ್ತು, ದುಡ್ಡು ಕಾಸಕ್ಕೆ ಕಷ್ಟ, 90 ಲಕ್ಷ ಬಂದರೂ ಯಾರು ಕೊಡಬೇಕು ಗೊತ್ತಿಲ್ಲ, ಕಷ್ಟ. ಚಂದ್ರನ ಮೇಲೆ ಕೇತು, ಶುಕ್ರ ಚಂದ್ರ ಮಂಗಳ ಇವ್ರ ಜಾತಕದಲ್ಲಿ, ಗುರುಪ್ರಸಾದ್ ಅವ್ರ ಜಾತಕದಲ್ಲಿ ಕನ್ಯಾರಾಶಿಯಲ್ಲಿದೆ. ಕನ್ಯಾರಾಶಿಯಲ್ಲಿ ಈಗ ಕೇತು ಇದ್ದಾನೆ, ಎಷ್ಟು ದಿನದಿಂದ, ಆಲ್ರೆಡಿ 1 ವರ್ಷದಿಂದ ಇದ್ದಾನೆ, ಇನ್ನೂ 1-2 ತಿಂಗಳು ಇರ್ತಾನೆ, ಯಾವಾಗ ಮೇವರೆಗೂ ಇರ್ತಾನೆ. 1 ವರ್ಷ ಹಂಗೆ ಹಿಂಗು ಓಡಿಸಿದ್ರು, ಓಡ್ಸೋಕ್ಕಾಗಿಲ್ಲ, ಡೆಡ್ ಎಂಡ್ ಈ ಟೈಮಲ್ಲಿ ಬಿದ್ದುಬಿಡ್ತು. ಸೊ ಅದರಿಂದ ಅಸ್ಟ್ರಾಲಜಿ ಅನಾಲಿಸಿಸು, ಈ ಅನಾಲಿಸಿಸು ಒಂದು ಜೀನಿಯಸ್. ಗುರುಪ್ರಸಾದ್ ಇದೆ ಜೀನಿಯಸ್. ಪಾಪ ಗುರು ಜಗ್ಗೇಶ್ ಅವರಿಗೆ ಸ್ವಲ್ಪ ಭಾಳ ಜನ ಟ್ರೋಲ್ ಮಾಡಿ ಕೆಲವು ಹೇಳ್ತಿದ್ರೆ, ಅಯ್ಯೋ ಇವ್ರು ಹಿಂಗೆಲ್ಲ ಮಾತಾಡಬಾರ್ದಾಗಿತ್ತು. ಮೇ ಬಿ. ಆದರೆ ಅನಾಲಿಸಿಸ್ ಮಾಡುವಾಗ ಅವ್ರು ಹೇಳಬೇಕಲ್ವಾ ಸರ್, ಪ್ಲಸ್ ಪಾಯಿಂಟ್ಸ್ ಏನಿದೆ ಸರ್, ಇಂಥ ಒಳ್ಳೆ ವ್ಯಕ್ತಿ ಸರ್, ಪುಸ್ತಕಗಳು ತೊಗೊಂಡು ಬಂದು ನೋಡೋವನು, ಏನೇನೋಪ್ಪ ಜೀನಿ, ಎಲ್ಲೆಲ್ಲೋ ಹೋಗ್ಬಿಡ್ತಾ ಇದ್ನಲ್ಲ ಇವನು ಅನ್ನೋ ಥರ ಎಲ್ಲ ಇದ್ದಂಥವ್ರ ಜೊತೆ 10 ವರ್ಷ ಇವರು ಕೂಡ ದೂರ ಆಗಬೇಕಂದ್ರೆ ಏನೇನೋ ನಡೆದಿರ್ತದೆ. ಅದರಿಂದ ಅವರವ್ರ ವಿಷಯಗಳನ್ನ ಹೇಳ್ಕೊಂಡಿದ್ದಾರೆ. ಬಟ್ ಹೇಳ್ಕೊಳ್ಳೋಕೆ ಸ್ವಲ್ಪ ಜಾಸ್ತಿ ಹೇಳ್ಕೊಂಡಿರೋದ್ರಿಂದ ನಿಮ್ಗೆ ಅದು ಮನಸ್ಸಿಗೆ ಬೇಜಾರಾಗಿರ್ಬೋದು. ತೀರೋಗಿರೋರು ಯಾರೇ ಆಗಲಿ, ನಾಳೆ ನಾನಾಗ್ಬೋದು, ಎಲ್ಲ ಪ್ಲಸ್ ಪಾಯಿಂಟ್ಸ್ ಇದ್ದಿರುತ್ತೆ ನಮ್ಮಲ್ಲಿ. ನಾವು ನಿಮ್ಮಂಥವ್ರಿಗೆ ಎಲ್ಲ ಕೆಲವು ಹೇಳುವಾಗ, ಏಯ್ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಮಾತಾಡ್ದಲ್ಲಪ್ಪ ಜೈ ಶ್ರೀನಿವಾಸನ್ ಗುರುಜಿ, ನೀನು ಈ ತಪ್ಪು ಮಾಡ್ತಾ ಇದೆಯಲ್ಲ, ಇದು ಸರಿಯಲ್ಲ, ಸ್ವಲ್ಪ ತಿದ್ಕೋಬೇಕು ತಾನೆ ಅಂದಾಗ ನಾನು ಅದು ನನಗೆ ಬರುತ್ತೆ, ಗೋಚರ ಆಗುತ್ತೆ. ಯಾಕಂದರೆ ಇದಕ್ಕಿಂತ ದೊಡ್ಡ ಗುರು ಯಾವುದೂ ಇಲ್ಲ. ನಾವು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡಾಗ ನಮ್ಗೆ ಹೇಳ್ತಾ ಇರ್ತದೆ, ಏ ವಿಡಿಯೋ ಮಾಡುವಾಗ, ಆಡಿಯೋ ಮಾಡುವಾಗ, ಇನ್ನೊಬ್ರಿಗೆ ಅಡ್ವೈಸ್ ಮಾಡುವಾಗ ಮಾತ್ರ ಹಿಂಗಿಂಗಿರಿ ಅಂತೆಲ್ಲ, ನೀನೇನು ಮಾಡ್ತಿದ್ಯಪ್ಪ ಅಂತ ಹೇಳಿದಾಗ ನಾವೂ ಅದನ್ನು ತಿದ್ಕೊಂಡು ಬರ್ತಾಯಿದ್ದೀವಿ. ಯಾಕಂದರೆ ಅವ್ರು ಆಡಿರೋ ಹಾಡು ಅದೇ ಅಲ್ವಾ, ತಪ್ಪೇ ಮಾಡದವ್ರು ಎಲ್ಲೋರೇ ಅಷ್ಟೇ, ತಪ್ಪು ಮಾಡಿದವ್ರು ಯಾರೂ ಇಲ್ಲ, ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ ಅಷ್ಟೇ. ಅದನ್ನು ನಾವು ಮಾಡುವಾಗ ನಾವು ಮಾಡ್ಕೊಂಡು ಬರ್ತಿರ್ತೀವಿ. ಅದರಿಂದ ಎರಡೂ ಇರಬೇಕಲ್ಲ, ಅವ್ರು ಮಾಡೋ ತಪ್ಪನ್ನೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ತೀರೋಗ್ಬಿಟ್ಟಿದ್ದಾರೆ ಅಂತ ನೀನೇನು ಮಾತಾಡ್ದು ಹೋಗ್ಬಿಟ್ಟೆ ಅಂದರೆ ನಾಳೆ ಏನು ಬರುತ್ತೆ ಮೆಸೇಜ್? ಯಾಕೆಂದರೆ ಆತ್ಮಹತ್ಯೆಯನ್ನು ಅಷ್ಟು ಕರೆಕ್ಟಾಗಿ ಖಂಡಿಸ್ತಕ್ಕಂಥ ವ್ಯಕ್ತಿಯಾಗಿದ್ದರು ಗುರುಪ್ರಸಾದ್ ಅವರೇ. ಚೈತ್ರ ಕೊಟ್ಟರು ಯಾವುದೋ ಒಂದು ಅವ್ರದ್ದು ವಿಡಿಯೋ ನೋಡಿದೆ, ಅವರೋಗಿ ಆತ್ಮಹತ್ಯೆಗೆ ಶರಣಾಗ್ಬಿಟ್ರು. ಇವಾಗ ಇನ್ನೂ ಎನ್ಕ್ವೈರಿ ನಡೀತಿದೆ ಅಂತ ಆತ್ಮಹತ್ಯೆನ ಏನು ಎತ್ತ ಅಂತ. ಸೊ ಶರಣಾಗ್ಬಿಟ್ರೆ ಅಷ್ಟೇ ನೋಡಿ, ನಮ್ಮಲ್ಲಿ ಆ ಆತ್ಮಹತ್ಯೆ ಅನ್ನೋ ಪದನ ನನಗೆ ಇವರೆಗೂ ಜೀರ್ಣಿಸ್ಕೊಳ್ಳೋಕ್ಕೆ ಆಗಲ್ಲ. ಸಾಯ್ತಾ ಇರೋದು ದೇಹ, ದೇಹಕ್ಕಲ್ವ ಹಾಕಿರೋದು ಗಂಟು, ದೇಹ ಅಲ್ವಾ ಕುತ್ತಿಗೆ, ದೇಹದೊಂದು ಭಾಗ ಅಲ್ವಾ ಕುತ್ತಿಗೆ, ಅದಕ್ಕೆ ಹಗ್ಗ ಬಿಗಿದ್ಕೊಂಡು ಹೋದರೆ ದೇಹ ಹತ್ಯೆ ಅಂತ ಬಡ್ದಿದ್ದು ಏನು ಆತ್ಮಹತ್ಯೆ ಅಂದರು ಅಂದರೆ, ಯಾವತ್ತೂ ಅಷ್ಟೇ ನೋಡಿದ್ರ ಆತ್ಮನ ಇವತ್ತು ಕೂಡ ಎಷ್ಟೋ ಜನ ನಂಬಲ್ಲ, ಎಷ್ಟೋ ಜನ ನಂಬಲ್ಲ. ಆದರೆ ದೇಹ ಹತ್ಯೆ ಆಗಿದೆ, ಫಿಸಿಕಲ್ ಬಾಡಿ ಡೆಡ್ ಆಗಿದೆ, ಆದರೆ ಸತ್ತಿರೋದು ಆತ್ಮ ಅಂತ ನಾವು ಮಾತಾಡ್ತಾ ಇದ್ದೀವಿ. ಪದ ನೋಡಿದ್ರೆ ಆತ್ಮಹತ್ಯೆ,
ಎಂಥ ಪದ ಅದಕ್ಕೆ ರೀ ಕನ್ನಡ ಬಂದು ತುಂಬ ಶ್ರೇಷ್ಠವಾದಂಥ ಭಾಷೆ, ತುಂಬ ಶ್ರೇಷ್ಠವಾದ ಭಾಷೆ ಕನ್ನಡ. ಆತ್ಮಹತ್ಯೆ, ಅದೇ ಆತ್ಮಹತ್ಯೆನೇ ನಿಮಗೆ ಹಿಂದಿಯಲ್ಲೂ ತೆಲುಗಲ್ಲಿ ಎಲ್ಲದರಲ್ಲಿನೂ ಅಷ್ಟೇ. ಆತ್ಮಹತ್ಯೆ ತೆಲುಗಲ್ಲಿ, ತೆಲುಗಲ್ಲಿ ಕೂಡ ಆತ್ಮಹತ್ಯೆನೇ, ಇದರಲ್ಲಿ ಕೂಡ ಆತ್ಮಹತ್ಯೆನೇ, ಅದು ಹಿಂದಿಯಲ್ಲಿ ಕೂಡ. ಸೊ ನೋಡಿದ್ರ ಕೆಲವು ಯೂನಿವರ್ಸಲ್ ವರ್ಡ್ ಹೇಗಿರುತ್ತೆ ಅಂತ. ಆಮೇಲೆ ಸೂಸೈಡ್ ಅನ್ನೋದಲ್ಲ ರೀ, ಗಲ್ಲುಗೇರಿಸ್ಬೇಕಂದ್ರೆ ಒಬ್ಬರನ್ನ ಒಂದು ತಿಂಗಳು ತಯಾರಿ ಮಾಡ್ತಾರಂತೆ, ಆ ದಾರ ನೆಯ್ಯೋದಾಗಲಿ ಅದೆಲ್ಲ. ಯಾಕೆ ಗೊತ್ತಾ, ಅವರು ಎಷ್ಟು ಪರ್ಫೆಕ್ಟಾಗಿ ಅದು ನೇಣಾಗ್ತಾರೆ ಅಂದರೆ, ಒಂದು 20-25 ನಿಮಿಷ ಕೂಡ ಅವ್ನಿಗೆ ಪೇನ್ ಇರಲ್ವಂತೆ. ಅಷ್ಟು ಪೇನ್ಗಿಲ್ಲದೆ ಅವನಿಗೆ ಆ ಸ್ಪೇನಲ್ಲಿ ಹಂಗೆ ಹಿಂಗೆ ಆಗದೆ, ಈ ಗಂಟ್ಲದ್ದು ಇದೆಲ್ಲ ಆಗದೆ ಪಟ್ ಅಂತ ತೀರೋಗ್ತಾನಂತೆ. ಅದಕ್ಕೆ ಬೆಳಗಿನ ಜಾವನೇ ಅವ್ರಿಗೆ ನೇಣಾಕೋದು. ಓಕೆ, ಇಷ್ಟು. ಆದರೆ ಅದು ಬಿಟ್ಟು ಈಗ ಬೇರೆ ಯಾರ್ಯಾರೋ ಮಾಡ್ಕೊಳ್ತಿದ್ದಾರಲ್ಲ ಸೂಸೈಡು, ಫ್ಯಾನ್ಗೆ ಹಾಕ್ಕೊಳ್ಳೋದು ಅದು ಇದು ಅಂತ ಗುರುಪ್ರಸಾದ್ ಎಲ್ಲ ಮಾಡ್ಕೊಂಡಲ್ಲ, ಇದು ಸುಮಾರು ಗಂಟೆಗಳು ನರಕಯಾತನೆ ಕೊಟ್ಬಿಡುತ್ತಂತೆ. ನೇಣಾಕ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ರೀ, ಅದರಲ್ಲೇ ಒಂದು ಪ್ರೊಫೆಷನ್ ಇದೆ ರೀ. ಗಲ್ಲುಗೇರಿಸ್ಬೇಕು ಅಂದ್ರೆ ನೇಣಾಕ್ತಾರಲ್ಲ, ಎಷ್ಟು ತಯಾರಿ ಮಾಡ್ತಾರೆ ಅಂತ ಗೊತ್ತಾ ಅದು, ಎಷ್ಟು ಸೆಷನ್ಸ್ ಮಾಡ್ತಾರೆ ಅಂತ ಗೊತ್ತಾ. ಯಾಕಂದರೆ ಅವನಿಗೆ ನಾವು ಗಲ್ಲು ಕೊಡ್ತಿದ್ದೀವಿ, ಗಲ್ಲುಗೇರಿಸ್ತಿದ್ದೀವಿ, ಅವ್ನು ತೀರೋಗ್ತಿದ್ದಾನೆ ಅಂದ್ರೆ ಕೂಡ ಅವನು ನೋವಲ್ಲಿ ತೀರೋಗ್ಬಾರ್ದು ಅಂತ, ನೋವಲ್ಲಿ ತೀರೋಗ್ಬಾರ್ದು ಅಂತ. ನನಗೆ ಆ L5 L-disc ಇದು ಗಂಟ್ಲು ಡಿಸ್ಕು, ಇಲ್ಲಿ ಸ್ಪೈನು ಇದೆಲ್ಲ ಏನೇನಾಗುತ್ತೆ ಅದರದ್ದು ಒಂದು ಇದೆ, ವಿಷಯ ಇದೆ. ನೇಣಾಕೋವಾಗ ಅದನ್ನೆಲ್ಲ ನೋಡ್ತಾರಂತೆ. ಅಷ್ಟು ಕ್ಲೀನಾಗಿ ನೇಣಾಕಿದ್ರೆ ಪಟ್ ಅಂತ ಹೋಗ್ಬಿಡ್ತಾರಂತೆ. ಒಂದು 20 ನಿಮಿಷ ಇರ್ಬೋದು, ಇಲ್ಲ 15 ನಿಮಿಷ ಇರ್ಬೋದು ಪೇನ್ ಅಂತ. ಆದರೆ ಇವಾಗ ಇವರೆಲ್ಲ ಹಾಕ್ಕೊಳ್ತಾರಲ್ಲ, ಅದು ಟೆಕ್ನಿಕಲ್ ನೇಣಾಕ್ಕೊಳ್ಳೋದು, ಟೆಕ್ನಿಕಲ್ ಗಲ್ಲುಗೇರಿಸೋದು, ಅದು ಅದು ಕಾನೂನಿನ ಪ್ರಕಾರ ಗಲ್ಲುಗೇರಿಸೋದು ಟೆಕ್ನಿಕಲು. ಇವ್ರು ಯಾರ್ಯಾರು ಆತ್ಮಹತ್ಯೆಗೆ ಶರಣಾಗ್ತಾರೋ, ಫ್ಯಾನು ಇಲ್ಲ ಯಾವುದೋ ಒಂದು ಇದು ಮರಕ್ಕೆ ಹಾಕ್ಕೊಳ್ತಾರೋ, ಇದು ನಾನ್ ಟೆಕ್ನಿಕಲು, ಅದ್ರ ಥರ ನರಕ ಇನ್ಯಾವುದೂ ಇಲ್ವಂತೆ. ಆ ಥರ ಏನೇನೋ ಆಗ್ಬಿಡುತ್ತಂತೆ ಬಾಡಿಯಲ್ಲಿ. ಅದು ಈ ಸ್ಪ್ಲೈನ್ದು L-disc R-disc ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ನನಗೆ ಟೆಕ್ನಿಕಲಿ ಗೊತ್ತಿಲ್ಲ. ಸೊ ಆ ರೀತಿ ಇದೆ. ಅದರಿಂದ ಗುರುಪ್ರಸಾದ್ ಅವ್ರದ್ದು ನಡೆದಿರತಕ್ಕಂಥ ವಿಷಯ ಬಂದು ಇದು ಒಂದು ವಿಷಾದಕರವಾದಂಥ ವಿಷಯ ಚಲನಚಿತ್ರರಂಗಕ್ಕೆ. ಸೊ ಈ ಥರ ಬುದ್ಧಿವಂತರಾಗಿ ಇನ್ನೊಬ್ರಿಗೆ ಅಡ್ವೈಸ್ ಮಾಡ್ತಕ್ಕಂಥ ಯಾರೇ ಅವರು, ಡೈರೆಕ್ಟರ್ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಇಲ್ಲ ಒಬ್ಬ ಗುರುಗಳಾಗಿರ್ಬೋದು, ಆಧ್ಯಾತ್ಮ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲ ಯಾರೇ ತೊಗೊಂಡ್ರು ಕೂಡ, ನಾನು ಇದು ಸಮಾಜಕ್ಕೆ ಒಂಥರ ಕಷ್ಟವಾದಂಥ ಮೆಸೇಜ್ನೇ ಕೊಡುತ್ತೆ. ಸೊ ಆಪ್ಟಿಮಿಸ್ಟಿಕ್ ಆಗಿರಬೇಕು ಯಾವತ್ತು, ಪೆಸಿಮಿಸ್ಟಿಕ್ ಆಗಿರಬಾರ್ದು. ಆಮೇಲೆ ಯಾವುದೇ ಆಗಲಿ, ಒಂದು ಸಾಲದಿಂದ ಈಚೆ ಬರೋಕ್ಕಾಗಲ್ಲ ಅಂತಿಲ್ಲ. ಯಾರಿಗೆ ಸಾಲ ಇಲ್ಲ, ಯಾರಿಗೆ ಕಷ್ಟ ಇಲ್ಲ, ಮನುಷ್ಯನಿಗೆ ಕಷ್ಟ ಬರದೆ ಮರಕ್ಕೆ ಬರುತ್ತಾ ಅಂತ ಓದಿರೋರು ಬರೆದಿರೋದಲ್ರಿ. ವೇದ ಬೇಕಾದರೆ ಸ್ವಲ್ಪ ಬರೆಯೋದಕ್ಕೆ ಜ್ಞಾನ ಬೇಕು, ಓದಬೇಕು. ಗಾದೆ ಬರೆಯೋಕ್ಕೆ ಬೇಕಾಗಿಲ್ಲ, ಅದಕ್ಕೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತಾರೆ. ಮನುಷ್ಯನಿಗೆ ಬರದೇ ಕಷ್ಟ ಮನುಷ್ಯ ಮರಕ್ಕೆ ಬರುತ್ತಾ ಅಂತ. ಏನಿಲ್ಲ, ಈಗ ಮರಕ್ಕೂ ಬಂದ್ಬಿಟ್ಟೈತೆ, ಅದನ್ನು ಕಡ್ದು ಕಡ್ದು ಪಕ್ಕಕ್ಕೆ ಹಾಕ್ತಾಯಿದ್ದೀವಿ ಅಂತ ಇಟ್ಕೊಳ್ಳಿ. ಅದರಿಂದ ಇವ್ರ ಬಗ್ಗೆ ಸ್ವಲ್ಪ ಹೆಚ್ಚಾಗಿ ಮಾತಾಡಿದೆ. ಬಟ್ ಅವ್ರ ಜೊತೆ ಇದ್ದಂಥ ಒಂದು ಸ್ವಲ್ಪ ಒಡನಾಟ ಜಗ್ಗೇಶ್ ಅವ್ರ ಜೊತೆನೂ ಹಲೋ ಹಾಯ್ ಇತ್ತು, ಈಗ ಇಲ್ಲ, ಇಬ್ಬರ ಜೊತೆನೂ ಇಲ್ಲ. ಆದರೆ ಇದನ್ನು ತುಂಬ ನಮಗೇನೆಂದರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅದು ಹೇಳಲೇಬೇಕು ನಾವು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮೊದಲನೇ ಪತ್ನಿ ಎರಡನೇ ಪತ್ನಿ ಇದ್ದಾರೆ, ಆ ಮಕ್ಕಳಿಗೆ ಆಗಲಿ ಅವ್ರಿಗೆ ಆಗಲಿ ಯಾರಾದರೂ ಕೆಲವರು ಇರ್ತಾರೆ, ಕೆಲವು ಒಳ್ಳೊಳ್ಳೆಯವ್ರು ಇರ್ತಾರೆ, ಸಹಾಯಹಸ್ತ ಚಾರ್ಚೋದು, ಅವ್ರಿಗೇನಾದರೂ ಬೇಕಾಗಿರ್ತಕ್ಕಂಥ ವಿಷಯಗಳು, ಅದು ಎಲ್ಲ ಕಡೆಯಿಂದ ಅವ್ರಿಗೆ ಬಂದು ಒದಗಲಿ ಅವ್ರ ಕುಟುಂಬಕ್ಕೆ, ಆ ಹೆಣ್ಣುಮಗಳಿಗೆ, ಹೆಣ್ಣುಮಕ್ಕಳಿಗೆ ಒಳ್ಳೆಯದಾಗಲಿ. ಎಲ್ಲ ಎಲ್ಲ ಹೆಣ್ಣುಗಳೇ ಇದ್ದಾರೆ ಅಲ್ಲಿ, ಮೊದಲನೇ ಹೆಂಡತಿ ಹೆಣ್ಣು, ಮೊದಲನೇ ಹೆಂಡತಿ ಮಗಳ ಹೆಣ್ಣು, ಎರಡನೇ ಹೆಂಡತಿ ಹೆಣ್ಣು, ಎಣ್ಣೆ ಹೆಂಡತಿಗೆ ಒಂದು ಹೆಣ್ಣುಮಗು, 4 ಜನ ಹೆಣ್ಣುಮಕ್ಕಳಾಗೋದ್ರು, ಒಟ್ಟೆಲ್ಲಿ ಒಂದು ಮಗು ಅಂತ ಇದ್ದಾರಂತೆ, ಇಫ್ ಐ ಆಮ್ ನಾಟ್ ರಾಂಗ್, ಗೊತ್ತಿಲ್ಲ ನನಗೆ. ಸೊ ಅವರೆಲ್ಲರಿಗೂ ಕೂಡ ಎಲ್ಲ ಬಲ್ಲ ಸಿದ್ಧಿವಿನಾಯಕ ಸರ್ವೇಶ್ವರ ಸ್ವಾಮಿ ಈ ಕಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ, ಗುರುಪ್ರಸಾದ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಈ ಥರ ಒಳ್ಳೊಳ್ಳೆ ಟ್ಯಾಲೆಂಟ್ಸು, 4 ಜನಕ್ಕೆ ಬುದ್ಧಿ ಹೇಳ್ತಕ್ಕಂಥವ್ರು ಯಾವತ್ತಾದರೂ ಈ ಥರ ಸಣ್ಣ ಸಣ್ಣ ಮಿಸ್ಟೇಕ್ಗಳು, ಓಕೆ ನಾನು ಹೇಳಿದ್ನಲ್ಲ, ಏನೇ ಆಗಲಿ ಒಂದು ಅಭ್ಯಾಸಗಳು, ದುರಭ್ಯಾಸಗಳು, ಚಟಗಳು ನಿಮ್ಮ ಫಿಸಿಕಲ್ ಬಾಡಿನ ನಾಶ ಮಾಡುತ್ತೆ, ಬಟ್ ಸಮಾಜಕ್ಕೆ ಏನೂ ತೊಂದರೆ ಇಲ್ಲ ಅದರಿಂದ. ಆದರೆ ಸಮಾಜಕ್ಕೆ ತೊಂದರೆ ಆಗ್ತಕ್ಕಂಥ ಹೇಳಿಕೆಗಳು, ನೀವು ಮಾಡ್ತಕ್ಕಂಥ ವಿಷಯಗಳು ಅದಕ್ಕೆ ಬಂತು ಅಂದಾಗ ತಲೆ ತಗ್ಸ್ಬೇಕಾಗತ್ತೆ. ಅದರಿಂದ ಸೊ ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ, ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ, ಅಲ್ಲವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ, ತಮ್ಮಿಂದ ಬಿಡುಗಡೆ ತಗೊಳ್ತಿರೋದು ತಮ್ಮೆಲ್ಲರ ಜಯ ಶ್ರೀನಿವಾಸನ್ ಗುರುಜಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.